ಪ್ರೀತಿ ಪ್ರೇಮ ಪ್ರಣಯ ಇದು ಜೀವರಾಶಿಯ ಜೀವನಾಡಿ ಪ್ರೀತಿಸದ ಪ್ರಾಣಿ ಪಕ್ಷಿಗಳಿಲ್ಲ ಪ್ರಣಯ ಗೀತೆ ಹಾಡದ ಮಾನವನಿಲ್ಲ ಅನಾದಿ ಕಾಲದಿಂದ ಇಂದಿನವರೆಗೂ ಪ್ರೇಮಕ್ಕಾಗಿ ಬದುಕಿದರು ಅಸಂಖ್ಯಾತ ಪ್ರೇಮಿಗಳು ಆ ಪಟ್ಟಿಗೆ ಸೇರಲಿರುವ ಮತ್ತೊಂದು ಹೊಸ ಜೋಡಿಯೇ ನೀ ಪ್ರಣಯದ ಪಕ್ಷಿಗಳು ನೋಡಿದ್ರೆ ಚೂಲ್ ನಾಯಿ ತರ ಜೊಲ್ ಸುರಿಸ್ತಿರಲ್ಲೋ ನಾಯನ ಮಕ್ಕಳ ನಿಮ್ಮಂತ ಗೂಂಡಾಲು ರಾಜ್ಯ ಮಾಡಕ್ಕೆ ಇದೇನು ಜುಜುಬಿ ಇನ್ಸ್ಪೆಕ್ಟರ್ ಏರಿಯಾ ಅನ್ಕೊಂಡ್ರ ದಿಸ್ ಇಸ್ ಇನ್ಸ್ಪೆಕ್ಟರ್ ವಿಜಯ್ಸ್ ಏರಿಯಾ ನಿಮ್ಮಂತ ಪುಂಡ್ರ ರುಂಡಾನ ಕತ್ತರಿಸಿ ಚಂಡಾಡೋ ವಿಜಯ್ ನಿನ್ನ ಇವತ್ತು ಪೀಸ್ ಪೀಸ್ ಮಾಡ್ಬಿಡ್ತೀನಿ ಓಕೆ ವೆಲ್ ಡನ್ ಥ್ಯಾಂಕ್ ಯು ಟೇಕ್ ರೆಸ್ಟ್ ನಮಸ್ಕಾರ ಅಂಡಿ ಮೋಹನ್ ಬಾಬು ಗಾರು ನಮಸ್ಕಾರಂ ಏನ್ ರೀ ಹೋದ ವರ್ಷಾಲ ಕನ್ನಡ ಮಾತಾಡ್ತಿದ್ರಿ ಈಗ ತೆಲುಗು ಬಂದ್ಬಿಟ್ಟಿದ್ರಾ ಸರ್ ನೀವು ಎಲ್ಲ ಭಾಷೆನ ಮಾತಾಡ್ತೀರಾ ಕನ್ನಡ ತೆಲುಗು ತಮಿಳು ಎಲ್ಲ ನಿಮ್ಮ ಹತ್ರ ಯಾವ ಭಾಷೆ ಮಾತಾಡಿದ್ರೇನ್ ಸರ್ ಯು ನೋ ಮಿಸ್ಟರ್ ರಾಜು ನಮಸ್ಕಾರ ನಿಮ್ ಕಾಲ್ ಶೀಟ್ಗೋಸ್ಕರ ಒಂದ್ ವರ್ಷದಿಂದ ಕಾಯ್ತಾ ಇದ್ದೀನಿ ಸರ್ ಸೆಟ್ ಬೇರೆ ಹಾಕ್ಸಿದ್ದೀನಿ ಶ್ರೀದೇವಿ 70mm ಚಿತ್ರ ಮಾಡಕ್ಕೆ ರೆಡಿ ಆಗಿದ್ದೀನಿ ದಯವಿಟ್ಟು ಕಾಲ್ ಶೀಟ್ ಕೊಡಿ ಸರ್ ಸಿಕ್ಕಾಪಟ್ಟೆ ಅಡ್ವಾನ್ಸ್ ತಗೊಂಡ್ಬಿಟ್ಟಿದೀನಿ ಅದನ್ನ ಮುಗಿಸಕ್ಕೆ ಟೈಮ್ ಇಲ್ಲ ಮಹೇಂದ್ರದ ಇನ್ನು ಮೂರು ಪಿಕ್ಚರ್ ಇದೆ ಗೊತ್ತಾ ಸಾರಿ ಈ ವರ್ಷ ಬೇಡ ಮುಂದಿನ ವರ್ಷ ನೋಡೋಣ ಲೇದನ್ ಚೊಪ್ಪದನ್ ಸರ್ ದಯಚೇಸಿ ಕಾಲ್ ಶೀಟ್ ಎಲ್ಲರೂ ನನ್ನೇ ಹಾಕೊಂಡು ಚಿತ್ರ ಮಾಡಬೇಕು ಅಂದ್ರೆ ಹೆಂಗ್ರಿ ಶ್ರೀದೇವಿ ಡೇಟ್ ಕೊಟ್ಟಿದ್ದಾನೆ ಸರ್ ಸಾರಿ ಕಾಲ್ ಶೀಟ್ ಇಲ್ಲ ರೀ ಸಿಕ್ಕಾಪಟ್ಟೆ ಬಿಸಿ ಆಗಿದ್ದೀನಿ ಜುಲೈ ತನಕ ಕಾಲ್ ಶೀಟ್ ಇಲ್ಲ ಸೂಪರ್ ಸ್ಟಾರ್ ಕಾಲ್ ಶೀಟ್ ಅಂದ್ರೆ ಸುಮ್ಮನೆ ನನ್ರಿ ಸಾರಿ ಕಾಲ್ ಶೀಟ್ ಇಲ್ಲ ರೀ ಹೆಲ್ವೇಳಿ ಕಾಲ್ ಶೀಟ್ ಇಲ್ಲ ಅಂತ ಅಯ್ಯ ಕಾಲ್ ಶೀಟ್ ಇಲ್ಲಪ್ಪ ಖಮ್ಮ ಖಮ್ಮ ನಿನ್ ಕಾಲ್ ಶೀಟ್ ಯಾರಿಗೆ ಬೇಕು ಸೀಟ್ ಬಿಡ ಮುಂಚೆ ನೋ ಸ್ಮೋಕಿಂಗ್ ನಂದಾಯ್ತು ಸರ್ ಎಲ್ಲಿ ತೋರಿಸಿ ಅದು ಅದು ಟಿಕೆಟ್ ತಗೊಂಡಿಲ್ವೇನ್ರಿ ರೀ
ನೀವು ಟಿಕೆಟ್ ತೊಳ್ದಿದ್ರೆ ಅವರು ಎಂಗ್ರಿ ಟ್ಯಾಕ್ಸ್ ಕಟ್ತಾರೆ ಟ್ಯಾಕ್ಸ್ ಇಂದ ಸರ್ಕಾರ ಎಂಗ್ರಿ ನಡೆಯುತ್ತೆ ನಮಗೆ ಎಂಗ್ರಿ ಹಾಸ್ಪಿಟಲ್ ಕಟ್ತಾರೆ ರಸ್ತೆ ಹಾಕ್ತಾರೆ ಸರ್ ಮೊದಲು ಒಳ್ಳೆ ಪ್ರಜೆ ಆಗಕಲಿರಿ ಒಳ್ಳೆ ಜನ ಸರ್ ನಿಮ್ಮದಾಯ್ತ ಸರ್ ಹ್ಮ್ ಎಲ್ಲಿ ತೋರಿಸಿ ಅದು ಬಂದು ನಾನು ಹೋಳೈ ಅಮ್ಮ ಟ್ಯಾಕ್ಸ್ ಕಟ್ಟಬೇಕಾ ಹಾ ಮೊದಲು ಮುಚ್ಚೆಯ उपयोग मनुष्य अर्थवायत अर्थवायत नित्रे आक्ट तुम्बा दूर बंद बहुत संतोष हुच्चु चिकनू सर ಸಿಕ್ಕಾಪಟ್ಟೆ ಡ್ರಾಮಾ ಎಕ್ಸ್‌ಪೀರಿಯನ್ಸ್ ಇದೆ ಬೇಕಾದ್ರೆ ಸರ್ಟಿಫಿಕೇಟ್ಸ್ ನೋಡಿ ಅಯ್ಯೋ ಜನವಿಲ್ಲ ಇದೆಲ್ಲ ವೇಸ್ಟ್ ಈ ಕಾಲದಲ್ಲಿ ಚಿತ್ರರಂಗಕ್ಕೆ ಬೇಕಾಗಿರೋದು ಅನುಭವ ಅಲ್ಲ ಹಣ ಹಣ ಅದೇ ಸರಿ ಒಂದು ವೇಳೆ ಯಾರಾದರೂ ದೊಡ್ಡ ಮನಸ್ಸು ಮಾಡಿ ನಿನಗೆ ಒಂದು ಉತ್ತಮ ಪಾತ್ರ ಕೊಟ್ಟು ಅವರೊಂದು 20,000 ಕೇಳಿದ್ರೆ ಏನು ಮಾಡ್ತೀ 20,000ನ ಅಯ್ಯೋ ನನ್ನತ್ರ 10 20 ರೂಪಾಯಿ ಕೊಡೋ ಶಕ್ತಿ ಕೂಡ ಇಲ್ಲ ಸರ್ ಹಾಗಾದ್ರೆ ಖಂಡಿತ ಚಾನ್ಸ್ ಇಲ್ಲ ತುಂಬಾ ಆಸೆ ಇಟ್ಕೊಂಡು ಬಂದಿದ್ದೀನಿ ದಯವಿಟ್ಟು ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ಸರ್ ಇಟ್ಸ್ ಆಲ್ ರೈಟ್ ಐ ವಾಂಟ್ ಟು ಟೆಸ್ಟ್ ಯುವರ್ ಟ್ಯಾಲೆಂಟ್ ಈಗ ತಾನೆ ಹೇಳಿದ್ರಲ್ಲ ನನ್ನ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ ಸರ್ ಅಂತ ಅದನ್ನೇ ಕೋಪದಿಂದ ಹೇಳಿ ನೋಡೋಣ ಕೋಪ ಅರೇ ಹಾ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳ್ರೇ ಕರೆಕ್ಟಾ ಸರ್ ಅದನ್ನೇ ನಕ್ತಾ ಹೇಳಿ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳ್ರಿ ವೆರಿ ಗುಡ್ ಈಗ ಇದನ್ನೇ ದುಃಖದಿಂದ ಹೇಳಿ ದುಕಾನ ಸರ್ ಮಾಡ್ತೀನಿ ಸರ್ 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 ದಯವಿಟ್ಟು ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ಸರ್ ಛೇ ನ್ಯಾಚುರಲ್ ಆಗಿ ಬರಲೇ ಇಲ್ಲ ರೀ ಅದನ್ನೇ ನಾನು ಮಾಡಿ ತೋರಿಸ್ತೀನಿ ರೀ ಯಾರು ಪ್ರೊಡ್ಯೂಸರ್ ಹಿಡಿದು ಒಂದು ಸಿನಿಮಾ ಮಾಡಬೇಕು ಅಂತ ಈ ಸ್ಕ್ರಿಪ್ಟ್ ಮಾಡಿ 2 ವರ್ಷ ಆಯ್ತು ಈ ಲಾಡ್ಜಲ್ ರೂಮ್ ಹಾಕಿ 1 ವರ್ಷ ಆಯ್ತು ಈ ರೂಮ್ ಬಿಲ್ಲೇ 20,000 ರೂಪಾಯಿ ಆಗೋಗಿದೆ ರೀ ಬರಿಗೆಲ್ ಬಂದವರಿಗೆಲ್ಲ ಅವಕಾಶ ಕೊಡೋಕೆ ನನ್ನ ಸ್ಥಿತಿ ಸರಿಯಿಲ್ಲ ರೀ ದಯವಿಟ್ಟು ದಯವಿಟ್ಟು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳ್ರಿ ಅರ್ಥ ಮಾಡ್ಕೊಳ್ಳಿ ಕರ್ಮ ಕರ್ಮ मोहन मोहन दि ग्रेट आक्टर जुजबी कला हिंदी चित्री हीरो ना हीरो अमिताभ बच्चन सेकेंड हीरो सर नोड़ बेग तार टेलीग्राम कल ना बैंगलूर हाँ अल ननोस्क हेलिकाप्टर कायता हेलिकाप्टर नोड़िया गुर्र अंतल अदे अली बॉम्बे ಅಡ್ವಾನ್ಸ್ 2 ಲಕ್ಷ ಕೊಡ್ತಿದ್ದಾರೆ ಅಲ್ಲಿಂದ ಬಂದ ಮೇಲೆ ಈ ಮನೆ ಏನು ಈ ವಟರಣೆ ಕೊಂಡ್ಕೊಂಡು ಬಿಡ್ತೀನಿ ಹ್ಮ್
ನ್ಯೂಸ್ ಪೇಪರ್ ನ ತೋರಿಸಿ ಟೆಲಿಗ್ರಾಮ್ ಅಂತೀಯಾ? ಚೂಡಯ್ಯ, ನೀವು ಸಿನಿಮಾನ ಚೈ ಡ್ಯಾನ್ಸ್ ಅನ್ನಾಡು, ಅದಂತ ನಾಕೊದ್ದು. ನಾಕ್ ಕಾವಲ್ಸಿದ ಡಬ್ಬಯ್ಯ ಡಬ್ಬು, ಇನ್ನೊಂದು ವಾರದೊಳಗೆ ಬಾಡಿಗೆ ಕೊಡ್ಲಿಲ್ಲ ಅಂದ್ರೆ ನೀ ಸಾಮಾನೆಲ್ಲ ಬೈದ್ಗೇಸ್ತಾನ. ಒಂದ್ ವಾರ ಏನು, ಎರಡೇ ದಿನ ಸಾಕು, ಜಸ್ಟ್ ಟೂ ಡೇಸ್. ನೀನ್ ಫುಲ್ ಬಾಕಿ ಫೈಸಲ್ ಮಾಡಿಲ್ಲ ಅಂದ್ರೆ ನೀನ್ ಇಷ್ಟ ಪ್ರಕಾರ ಮಾಡ್ಕೋ. ಇಸ್ತಾವ್ ಇಸ್ತಾವ್, ನೀ ಮಕ್ಕಂ ಚೌಡಿ, ನಿನ್ನ ಯೋಗ್ಯತೆಗೆ ನೇಮ್ ಪ್ಲೇಟ್ ಬೇರೆ ಕೇಳು. ಪ್ಲೇಟ್ ಇವಯ್ಯ. ಅರ್ಕಲ್ ಟೋಪಿ ಎಲ್ಲಿದೆಯೋ? ನನ್ ಪಾತ್ರೆ ಬಿಸಾಕ್ದೆ ಓಕೆ, ನನ್ ಬಕೆಟ್ ಬಿಸಾಕ್ದೆ ಓಕೆ, ಆದ್ರೆ ಆದ್ರೆ ನನ್ ಬೋರ್ಡ್, ನನ್ ಬೋರ್ಡ್ ಬಿಸಾಕ್ಬಿಟ್ಟಿಯಲ್ಲ. ಅಯ್ಯೋ, ಏ ಅರ್ಕಲ್ ಟೋಪಿ, ನಿನಗೊಂದ್ ಕಾಲ ಅಂದ್ರೆ ನನಗೂ ಒಂದ್ ಕಾಲ ಹಾಕೋಣ. ಆ ಮಹದೇಶ್ವರ ಮನಸ್ ಮಾಡಿದ್ರೆ ನಿನ್ ಅರ್ಕಲ್ ಟೋಪಿನ ನಿನ್ ಕೈಯಿಂದಾನೇ ತೆಗೆದು ನನ್ ಕಾಲಲ್ಲಿರೋ ಶೂ ಕ್ಲೀನ್ ಮಾಡೋ ಹಾಗೆ ಮಾಡ್ತಾ ಅನ್ಕೋಣ. ನನ್ ಬೋರ್ಡ್ ಅರ್ಕಲ್ ಟೋಪಿ, ನೀನ್ ಈ ಬೋರ್ಡ್ ತರ ತಗಡ್ಕಣ. ಆದ್ರೆ ನಾನು ಚಿನ್ನ, ನಾಳೆಯ ಸೂಪರ್ ಸ್ಟಾರ್ ಮೋಹನ್. ಇವತ್ ನಾನು ಬರೀ ಮೋಹನ್ ಅಂತ ನನ್ನ ನನ್ ಗೆಣ್ಸನು ಹೊರಗಾಕ್ಬಿಟ್ಟಿಯಲ್ಲ, ನಾಳೆ ನೀನಾಗೆ ನೀನ್ ಹುಡ್ಕೊಂಡ್ ಬರ್ತೀಯ ಕಣ. ಹಲ್ಕಾ ನನ್ ಮಗನೇ ಹೋಗ್ಲಿ, ಅಟ್ಲೀಸ್ಟ್ ಎಲ್ಲ ಮೂಟೆ ಕಟ್ಟಾದ್ರೆ ಇಟ್ಟಿಯಾ? ಅಷ್ಟು ಮನುಷ್ಯತ್ವ ಅಂದ್ರೆ ನೀನ್ಯಾಕ ಇಂತ ಕೆಲಸ ಮಾಡ್ತಿದ್ದೆ? ದೊಡ್ಡದಾಗ ನಾನು ಇಲ್ದೇ ಇರುವಾಗ ನನ್ ಬಕೆಟ್ ಪಾತ್ರೆ ಎಲ್ಲ ಬಿಸಾಕ್ಬಿಡದ? ನೀನ್ ಗಂಡ್ಸೆ ಅಲ್ಲ, ಥೂ. ನೀನೇನಾದ್ರು ಗಂಡ್ಸಾಗಿದ್ರೆ ನಿನ್ ಮೈಯಲ್ಲಿ ಗುಂಡಿಗೆ ಅಂತ ನಾನು ಉಳಿದಿದ್ರೆ ಈ ನನ್ ಮುಂದೆ ಬಾ. ಅಯ್ಯೋ, ಎಂಗಡ ಬಾಯ ಬಿಡು, ಎಂಗಡ ರಮಣ. ಹಾಯ್ ಹಾಯ್. ಕಾಲೇಜ್ಗ ಬನ್ನಿ, ಡ್ರಾಪ್ ಕೊಡ್ತೀನಿ. ಏನೇ ವಿಷಯ? ನೋಡು ನೋಡೆ. ಏನಮ್ಮ ನಿನ್ನೆ ಹಾಯ್ ಅಂದ್ಲು, ಇವತ್ತು ಮೋಟರ್ ಸೈಕಲ್ ನಲ್ಲಿ ಬಂದು ನಾಳೆ ನಾಳೆ ಐ ಲವ್ ಯು ಅಂತಾಳೆ. ಏಯ್, ಅದ್ರ ಲಾಸ್ಟ್ ಚರ ಪಡೆದೇನಾ? ಲಕ್ಷಣವಾಗಿದ್ದೀನಿ, ಲವ್ ಮಾಡ್ತಾಳೆ. ಹೌದಾ? ದೂ ಟ್ರೈ ಮಾಡ್ಗುರು. ಟ್ರೈ ಮಾಡ್ತೀರ ನಾಳಲ್ಲ ಕಣ. ಅವಳೆ ನೋಡ್ತಾ ಇರೋ ವಿತ್ ಶಾರ್ಟ್ಲಿ ಬಂದು ಐ ಲವ್ ಯು ಸ್ಟೈಲೋ ರಾಜ ಅಂತ ಹೇಳಲಿಲ್ಲ. ನನ್ನ ಹೆಸರು ಸ್ಟೈಲೋ ರಾಜನೇ ಅಲ್ಲ. ಯಾರೇ ಅವನು? ಹ್ಯಾಂಡ್ಸಮ್ ಆಗಿದ್ದಾನೆ, ನಮ್ ಕಾಲೇಜ್ ಸ್ಟೂಡೆಂಟೆ, ಡಿಸ್ಕಂಟಿನ್ಯೂ ಮಾಡ್ಬಿಟ್ಟ. ಪರಿಚಯನ? ಪರಿಚಯನ? ದಿನ ನಾನೇ ಲೈನ್ ಹೊಡಿತಾ ಇದ್ದೆ. ಹಾಯ್ ಮೋಹನ್. ಹಾಯ್ ಮೋಹನ್, ಇವಳು ಮಧು ಅಂತ. ಅದೇ ನೀವಿಲ್ಲಿ? ಅಲ್ಲಿಂದ ಮೂಟೆ ಹೊತ್ಕೊಂಡು ಬಂದ್ರಲ್ಲ, ಸುಸ್ತಾಗಿರ್ಬೇಕು ಪಾಪ. ಪಾಪ ಚೆನ್ನಾಗಿ ಶೇಪ್ ಸಿಗ್ದೆ. ಒಂದ್ ಗ್ಲಾಸ್ ನೀರ್ ಕೊಡ್ತೀರಾ? ಒಂದ್ ನಿಮಿಷ ಇರಿ, ಬಂದೆ. ಓ ಹಾ.
ತಗೋಪ್ಪ ಈ ಪಾತ್ರೆ ಸ್ವಲ್ಪ ತೂತ್ ಬಿದ್ದಿದೆ ಕೊಂಚ ರಿಪೇರಿ ಮಾಡ್ಕೊಳ್ತೀಯಾ ಈ ಲೊಕ್ಯಾಲಿಟಿನಲ್ಲಿ ಪಾತ್ರೆ ರಿಪೇರಿ ಮಾಡಕ್ಕೆ ಬರೋರೇ ಬಹಳ ಅಪರೂಪ ನೀನ್ ದೇವ್ರ ಬಂದಾಗ ಬಂದಿದೀಯ ಅರೆ ಪಾತ್ರೆ ರಿಪೇರಿ ಅರೆ ಪಾತ್ರೆ ರಿಪೇರಿ ಅರೆ ಪಾತ್ರೆ ರಿಪೇರಿ ಏನು ಯೋಚನೆ ಮಾಡ್ತಿದೀಯಾ ನೀರು ಕೊಟ್ಟಿಲ್ವಾ ಪಾತ್ರೆ ರಿಪೇರಿ ಮಾಡ್ಕೊಡು ನನಗೆ ನೀರೇ ಬೇಡ ಏ अरे मोहन ओ हाय हीरो बेकुंतिद्दनो जीरो आगोबिटिदल्ल एनु निन्नोतर कानिस्ता इल्वा मान मर्यादे आस्ती अंतस्तु गणते गौरव एल्ल होलसेल मूटे कटि कळिसिबिट्रम्म अदेन विषय अंत सरियागि हेळले अदेम्म मने बाडगेयिंद पेपर अवनु अंगडि अवनु हाल अवनु एल्लर तनु बालेन्स उळिसिकोंबिटिद्दे थु नंदू ओंद बाळ छ कद्दु बरो गति आगोयतु अंतु एल्लरिगु चोम कोट बंदे अंत आयतु अत् सरि ಈಗೆಲ್ಲೊರಟೆ ಯಾವ್ದಾದ್ರು ಛತ್ರ ಚಾವಡಿ ನೋಡ್ತೀನಿ ಹೌದು ನನಗೆ ಗೊತ್ತಿರೋ ಹಾಗೆ ನಿಮ್ಮ ತಾತ ಅಂತದ್ದನ್ನು ಕಟ್ಸಿಲ್ವಲ್ಲ ಸರಿ ಬಾ ಕೂತ್ಕೋ ಎಲ್ಲಿಗೆ ಇನ್ನೆಲ್ಲಿಗೆ ನಮ್ಮನೆಗೆ ನಿಜವಾಗ್ಲು ಅಬ್ಬಾ ತಗೋ ಆಪದ್ ಬಾಂಧವ ಅಂದ್ರೆ ನೀನೇಮ್ಮ ನೋಡ ಈ ನಾಟಕ ಡೈಲಾಗ್ ಎಲ್ಲ ಬೇಡ ಮುಚ್ಕೊಂಡು ಕೂತ್ಕೊಂಡ್ರೆ ಕರ್ಕೊಂಡು ಹೋಗ್ತೀನಿ ಇವಾಗ ಸರಿ ತಗೋ जर्का गाड़ी ओडस कई हईवे लारी ओडिया नवल सुमार नोड़े मर्याद बा अदे बेड्रूम अदो किचन इदो बाथरूम वेरी गुड टीवी फ्रिज एंजॉय माडु नोडो तिंगलल्ली नावु ओंदु वार ऊरल्लिद्रे हेच्चु टूरुगळु जास्ति नम्म ಎಲ್ಲ ನಿನ್ನ ಸ್ವಂತದ್ದೆ ಅಂತ ತಿಳ್ಕೋ ಸರ್ ಓಕೆ ರಘು ಈ ಏರಿಯಾದಲ್ಲಿ ಆಟೋ ಸಿಗುತ್ತಾ ಓಕೆ ಅಲ್ಲ ನಿನ್ನ ಮೋಟಾರ್ ಬೈಕ್ ನಾನು ಕೊಟ್ಬಿಟ್ರೆ ನೀನು ಓಡಾಡಕ ಆಟೋ ಬೈಕ್ ನೋಡು ಅದಕ್ಕೆ ಕೇಳು ನನ್ನ ಮಗನೆ ನಾನು ಬೈಕನ್ನು ನಿನ್ನ ಕೊಡ್ತೀನಿ ಅಂತ ಹೇಳಿದೆನೋ ಸ್ವಲ್ಪ ಸಲಗೆ ಕೊಟ್ರೆ ನೋಡ್ದ್ಯಾ ಅಯ್ಯೋ ನಿನ್ನ ಬೈಕ್ ಯಾಕಪ್ಪ ನನಗೆ ಬೇಕು ನಾನು ಯಾವ್ದಾದ್ರು ಬಾಡಿಗೆ ಸೈಕಲ್ ಅಡ್ಜಸ್ಟ್ ಮಾಡ್ಕೋತೀನಿ ತಗೋ ಜೋಪಾನ ಥ್ಯಾಂಕ್ ಯು ಯಬೋ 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 ಚಾಪೆ ಮೇಲ್ ಮಲಗೋನಿಗೆ ಚಿರತೆ ಮೇಲ್ ಮಲಗೋ ಭಾಗ್ಯ ಬಂತಲ್ಲಪ್ಪ ಲೈಫ್ ಅಂದ್ರೆ ಇದಮ್ಮ ಬೀರೋ ಕಾರು ವಿಡಿಯೋ ಟಿವಿ ಆಡಿಯೋ ಹಾಯ್ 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 ಹಲೋ ನೀನ್ ಮಾತ್ರ ಪೋಸ್ಟರ್ ಆಗಿ ಉಳಿದ್ಬಿಟ್ಟಿಯಲ್ಲಮ್ಮ ಈಗ ನೀನು ಅಥವಾ ನಿನ್ನ ತರ ಬೇರೆ ಯಾರೋ ಇಲ್ಲಿ ಇದ್ಬಿಟ್ಟಿದ್ರೆ ಅದರಮ್ಮ ಜಾನಿ ಬೇರೆ ಹಾಯ್ हेलो माय डियर ಪೇರಿಕೆ ಪೇರಿಕೆ ನತದೃಷ್ಟ ನಟನೊಬ್ಬ ನಾಡು ನಾಡು ಅಲೆಯುತ್ತ ನೂರಾರು ಕನಸುಗಳನ್ನು ಕಂಡನಂತೆ ಮಾದೇಶ್ವರ
ಎಲ್ಲೋ ನೋಡಿದಿನಲ್ಲ. ಕರೆಕ್ಟ್, ಅವಳೆ. ಎಂತ ಬ್ಯೂಟಿ! ಯಾವ್ಯಾವ ಅಂಗಾನ ಯಾವ್ಯಾವ ಶೇಪಲ್ಲಿ ಎಷ್ಟೆಷ್ಟು ಇಡಬೇಕು, ಆ ಅಂಗಾನ ಆ ಶೇಪಲ್ಲಿ ಅಷ್ಟಷ್ಟೇ ಇಟ್ಟು ಆ ಬ್ರಹ್ಮ ಇಡೀ ಸೌಂದರ್ಯನ ಇವಳು ದಾರೆ ಎಳೆದ್ಬಿಡಿದಲ್ಲ. ಲವ್ಲಿ ಅಂಕಲ್, ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್. ಏನ್ ಹುಡುಕ್ತಾ ಇದ್ದೀರಾ? ಇವತ್ತು ಪೇಪರ್ ಹುಡುಕ್ತಾ ಇದ್ದೆ. ನೀನೇನಾದ್ರೂ ನೋಡ್ದಾ? ಇಲ್ವಲ್ಲ. ಎಂಬೆಂತ ಹುಡುಗಿ ಬಂತು ನೋಡು, ಅಹಮಾಲು ಅಹಮಾಲು. ಅರೆ ನಿಂಬೆ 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 ಹಣ್ಣಿನಂತ ಹುಡುಗಿ ಬಂತು ನೋಡು. ಏನಿದು ಫುಟ್ಬಾಲ್ ಪ್ರೋಗ್ರಾಮ? ಏನಂದ್ರಿ? ಲೋ, ಒಂದೇ ಸ್ಮೈಲ್ ಮೈ ಮರ್ತ್ಬಿಟ್ಟಿಯ? ಏನ್ ಗುರು, ಎಲ್ಲಿವರೆಗ್ ಬಂತು ನಿಮ್ ಪ್ರೇಮ್ ಪ್ರಸಂಗ? ಐ ಲವ್ ಯು ಅಂದ್ಲ. ಲೇ, ಅವಳ ಏಚರ್ ನಿನ್ ಗೊತ್ತೇನ? ಜೀವನನ ಜಾಲಿಯಾಗಿ ಲೀಡ್ ಮಾಡ್ಬೇಕು, ಅದೇ ನನ್ ಪ್ರಿನ್ಸಿಪಲ್. ಅದಕ್ಕೆ ನಾನು ಎಲ್ಲರ ಜೊತೆ ಕಾಮ್ ಆಗಿರ್ತೀನಿ ಅಂತಿದ್ಲು. ಏ, ನಿನ್ ಜೊತೆನಾ? ಅಯ್ಯೋ, ನನ್ ಜೊತೆನಾ? ಹಂಗಂದಿದ್ರೆ ಅವಳ ಜೊತೆನೆ ಒಟ್ಟು ಹೋಗ್ತಿದ್ದೆ. ಆ ಲಲ್ಲಿ ಜೊತೆ ಹೇಳ್ತಾ ಇದ್ಲಪ್ಪ. ಏನೇ ಆದ್ರೂ ಮೊದಲು ತುಂಬಾ ಸೋಷಿಯಲ್ ಕಣ ಅಲ್ವೇನಾ? ಹಾಯ್ ಹಾಯ್ ಹಾಯ್. ಏ ನಗು ಜೋರಾಗಿದೆ, ಇಂಟ್ರೆಸ್ಟಿಂಗ್ ವಿಷಯನ? ವಿಷಯನ ಹೆಂಗಿದ್ಯಮ್ಮ? ನಿಮ್ಗೇನ್ ಬೇರೆ ಕೆಲ್ಸ ಇಲ್ವೇನ್ರೆ? ಅದ್ರಲ್ಲೇನೆ ತಪ್ಪು? ಸೆಕ್ಸ್ ಇಸ್ ಅನ್ ಎಕ್ಸಸೈಸ್. ಹಾ, ಒಂದ್ ವಿಷಯ ತಿಳ್ಕೊ, ಲೈಫ್ ನಲ್ಲಿ ಯವನ ಅನ್ನೋದು ಒಂದ್ ಆಪರ್ಚುನಿಟಿ, ಅದ್ ಕಳೆದ್ ಹೋದ್ರೆ ಮತ್ತೆ ಬರಲ್ಲ. ಏನಂತೀಯ? ಅಯ್ಯೋ, ನಿನ್ ಉಪದೇಶ ಸಾಕು, ಮುಂದೆ ಕೇಳೆ. ನಂಗ್ ಮುತ್ಕೊಡಕ್ ಬಂದ, ನನಗ್ ಮೈಯೆಲ್ಲ ಮಿಂಚ್ ಹೊಡ್ದಾಗೋಯ್ತು. ಅಷ್ಟ್ರಲ್ಲಿ ನಮ್ಮ ಅಮ್ಮ ಬಂದ್ಬಿಟ್ರು, ಆಮೇಲೆ ಗುಡುಕ್ ಶುರುವಾಯ್ತಾ. ಏ ಮನು, ಬಾಲ್ ಆಡೋದ್ ಹಾಗಲ್ವೋ? ನೀನ್ ಹಾಕು, ನಾನ್ ತೋರಿಸ್ತೀನಿ. ಒಳ್ಳೆ ಬಜಾರಿ ಅನ್ಸುತ್ತಲ್ಲಪ್ಪ. ಮಾಮ, ಆ ಬಾಲ್ ಕೊಡಿ. ಕೊಡ್ತೀನಿ, ನನ್ ಪ್ರಶ್ನೆಗೆ ಉತ್ತರ ಹೇಳ್ತೀಯಾ? ನಿಮ್ಮ ಅಕ್ಕನ ಹೆಸರೇನು? ನನಗ್ ಬಾಲೇ ಬೇಡ. ಏಯ್, ಬಾರೋ ಇಲ್ಲೇ, ಏನ್ ಹಸ್ಕೋಬಿಸ್ಕೋತಿಯಾ? ನನ್ ಪ್ರಶ್ನೆಗೆ ಉತ್ತರ ಕೊಟ್ರೆ ಏನ್ ಕೊಡ್ತೀನಿ ಗೊತ್ತಾ? ಏನು? ಈ ಬಾಲ್ ಜೊತೆ ಚಾಕ್ಲೇಟ್. ಒಂದ್ ನಿಮಿಷ ಇರಿ, ಬಂದೆ. ಬಿಟ್ಟಿ ಚಾಕ್ಲೇಟ್ ಕೊಡ್ತೀನಿ ಅಂದೆ, ಒಳಗ ಹೋದವ್ ಏನೋ ತರ್ತವನೆ. ಇದಿಷ್ಟು ಹೋದ ವಾರದ ಕಲೆಕ್ಷನ್. ಇದೇ ಪ್ರಶ್ನೆಗೆ, ಈ ಕಾಲೋನಿಲಿ ನಿನ್ನಂತ ವಯಸ್ಸಿನ ಹುಡುಗರು 72 ಜನ ಇದ್ದಾರೆ. ಚಾಕ್ಲೇಟ್ ಕೊಡ್ತಾನಂತೆ, ಚಾಕ್ಲೇಟ್. ಹೋಗಲೆ ಮಧು. ಮಧು, ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಗೆ ಏನ್ರಿ ಬಂದಿತ್ತು ದೊಡ್ಡ ರೋಗ? ನಾನೇನ್ರಿ ಕಡಿಮೆ ಮಾಡಿದ್ದೆ ನಿಮ್ಗೆ? ನಾನ್ ಸಾಕಾಗಿರ್ಲಿಲ್ವಾ? ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಮಾಡೋದ್ ಮಾಡ್ಬಿಟ್ಟು ಮಳ್ಳಿ ಹಾಗೆ ನಿಂತಿರೋದ್ ದೊಡ್ಡ. ನಮ್ಮ ಅಣ್ಣಂದ್ರಿಗೆ ನಿಮ್ ಕೈ ಕಾಲ್ ಮರೆಸ್ತೀನಿ. ಬಾಯ್ ಮುಚ್ರಿ, ನೀವೇನೋ ಹೇಳ್ಬೇಕಾಗಿಲ್ಲ. ಅವಳತ್ರ ಏನ್ರಿ ಅಂತ ಅತ್ಕಂಡ್ರಿ? ನನ್ಗೇನ್ ಫಿಗರ್ ಇಲ್ವಾ, ಶೇಪ್ ಇಲ್ವಾ, ಸೈಜ್ ಇಲ್ವಾ? ಈ ಹಾಳಾದ್ ಗಂಟಸ್ರೆ ಹೀಗೆ ಯಾರಾದ್ರೂ ಹಲ್ಕಿಸಿತ ಸ್ವಲ್ಪ ತೋರ್ಸ್ಬಿಟ್ರೆ ಸಾಕು, ಬಿದ್ ಬಿಡ್ತೀರ. ನಮ್ದೆ ಹಾಳಾದ ಹೆಣ್ ಜನ್ಮ, ನಾನ್ ನಿಮ್ಮನ್ ಸುಮ್ನೆ ಬಿಡಲ್ಲ ರೀ, ಸುಮ್ನೆ ಬಿಡಲ್ಲ. ಸ್ವಲ್ಪ ಸುಮ್ನೆ ಅಂದ್ರೆ ಸಾವಿರ ಸಲ ಹೇಳಿದೀನಿ, ನನಗೂ ಆ ಪಕ್ಕದ ಮನೆ ಹುಡುಗಿ ಏನು ಸಂಬಂಧ ಇಲ್ಲ ಅಂತ. ನಾನ್ ಸಾಕ್ಷಾತ್ ಶ್ರೀರಾಮ ಇದ್ದಂಗ ಕಣೆ, ನನ್ನೋಗ ಅರ್ಮ ಪಡ್ತೀಯಲ್ಲ. ಕೋಮ್ಲ ಕೋಮ್ಲ ಬೇಡವೆ, ಕೋಮ್ಲ ಬೇಡವೆ. ಬರೀ ಅನುಮಾನನ ನೋಡಿ, ನೀವ್ ಅವಳಗ್ ಬರ್ದಿರೋ ಲವ್ ಲೆಟರ್ ನಿಮ್ ದಿಂಬ್ ಕೆಳಗ್ ಸಿಕ್ತು, ಅದೇನ್ರಿ 5 ಪೇಜ್ ಬರೆಯೋತ್ತ ಲವ್? ಈ ಗಂಡಸ್ರೆ ಹೀಗೆ. ನಿನ್ಗೆ ಏನೇ ಕೋಪ ಆಯ್ತು ನನ್ ಮೇಲೆ ತೋರ್ಸು, ನನ್ ಶರ್ಟ್ ಮೇಲೆ ತೋರ್ಸ್ಬೇಡ. ಏ, ನಿಮ್ ಅಪ್ಪನ್ ತಗೊಂಡ್ಯಾ? ನೋಡಿ, ನನ್ನ ಏನ್ ಬೇಕಾರ ಅನ್ನಿ, ನಮ್ಮ ಅಪ್ಪನ್ ಮಾತ್ ಮಾತ್ರ ಎತ್ತಬೇಡಿ. ಏನೇ ಮಾಡ್ತೀಯಾ? ಏನ್ ಮಾಡ್ತೀನಾ?
ಇರು, ನಾನು ಒಳ್ಳೆ ಫ್ರೇಮ್ ಫಿಕ್ಸ್ ಮಾಡ್ತೀನಿ,
ding dang ding ding dang ding dang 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 ta ta da ta da tera mera hey tera mera tan tin ta adu adu august nalli english picture madala hindi picture madala anta yochane martide heavy call sheet problem guru call sheet problem ante call sheet ye nim doddu superstar alwa inig yako bantu idur buddhi tinna kanna illade idru love bere kedi ivunige ಅನ್ನಕ್ಕೂ ಪ್ರೀತಿಗೂ ಏನೋ ಸಂಬಂಧ ಒಂದು ವಿಷಯ ಹೇಳ ಯಾರನ್ನಾರು ಕೇಳು ಅವಶ್ಯವಾದ ವಸ್ತು ಯಾವುದು ಅಂತ ಅನ್ನ ಮತ್ತು ಬಟ್ಟೆ ಅಂತಾರೆ ಆದ್ರೆ ಅದಕ್ಕಿಂತ ಮುಖ್ಯವಾದದ್ದು ಲವ್ ಅಂಡ್ ಸೆಕ್ಸ್ ಯಾರು ಬಾಯಿ ಬಿಟ್ಟು ಹೇಳಲ್ಲ ಅಷ್ಟೇ ವಾಟ್ಸ್ ಲೈಫ್ ವಿದೌಟ್ ಲವ್ ಐ ಸೇ ಅಂದ್ರೆ ಆ ಹುಡುಗಿನ ನೀನು ಲವ್ ಮಾಡ್ತಾರ ನಿಜ ಅಂತ ಆಯ್ತು ಹ್ಮ್ ಯಾಕಾಗಬಾರ್ದು ಅವಳು ಯಾರು ಅಂತ ಗೊತ್ತಾ ನಿನಗೆ ಅವಳ ಹಿಸ್ಟ್ರಿನೇ ಗೊತ್ತು ಹೆಸರು ಮಧು ಏಜ್ 19 ವೆಯ್ಟ್ 45 ಕೆಜಿಸ್ ಹೈಟ್ 4.5 ಒರಿಜಿನಲ್ ಊರು ಶಿವನಹಳ್ಳಿ ಈಗ ಸೋದರ ಮಾವನ ಮನೆಯಲ್ಲಿ ಬಿಟ್ಟು ಊಟ ತಿಂತವಳೆ ಎನ್ಎಂ ಕ್ಯಾರ್ವಿ ಕಾಲೇಜ್ ಸಿಬಿಸೆಟ್ ಸೆಕೆಂಡ್ ಇಯರ್ ಹೋದ ಎಕ್ಸಾಮ್ ಅಲ್ಲಿ ಕೆಮಿಸ್ಟ್ರಿಯಲ್ಲಿ ಡುಮ್ಕಿ ಹೊಡೆದ್ಬಿಟ್ಟವಳೆ ಅದಕ್ಕೆ ಈಗ ಸಪ್ಲಿಮೆಂಟರಿ ಗಟ್ಟು ಹೊಡಿತಾ ಇರೋದು ಪರವಾಗಿಲ್ವೇ ತುಂಬಾ ಮುಂದೋದ್ಬಿಟ್ಟಿದ್ಯಾ ಹ್ಮ್ ನೋಡಯ್ಯ ಈ ಲವ್ ಅನ್ನೋದು ಒಂಥರ ಕ್ಯಾನ್ಸರ್ ಇದ್ದಾಗೆ ಅಂಟ್ಕೊಂಡ್ಬಿಟ್ರೆ ಮುಗದೇ ಹೋಯ್ತು ಈ ವಿಷಯದಲ್ಲಿ ಸಕ್ಸಸ್ ಆಗಿರೋರು ವೆರಿ ರೇರ್ ಸ್ವಲ್ಪ ಹುಷಾರು ಹ್ಮ್ ಥ್ಯಾಂಕ್ ಯು ಥೂ ನನ್ನ ಮಗನೇ ನಿನಗೆ ಮಾನ ಮರ್ಯಾದೆ ಇದೆಯೇನೋ ಗೆಸ್ಟ್ ಹೌಸಲ್ಲಿ ಯಾರೋ ಪ್ರೊಡ್ಯೂಸರ್ ಬಂದಿದಾರಂತೆ ಬಾ ಹೋಗಿ ಬಿಟ್ ಮಾಡೋಣ ನಿಜವಾಗ್ಲೂ ಹ್ಮ್ ಬಾವಣ ಒಬ್ಬ ಬಾಂಡ್ಲಿ ತಲೆ ಇದಲ್ಲ ಯಾರವನು ಅವನ ರಾಜಶೇಖರ್ ಅಂತ ಮಧುವರ್ ಸೋದರ ಮಾವ ಮನು ಹುಟ್ಟಿದಾಗ್ಲೇ ಅವನ ಹೆಂಡತಿ ಸತ್ತೋಗ್ಬಿಟ್ಲು ಪಾಪ ಎರಡನೇ ಮದುವೆನ ಮಾಡ್ಕೊಳ್ಳಿಲ್ಲ ಪಾಪ ಅವನ್ ಬೇರೆ ಯಾವ ಹೆಂಗಸ್ರು ಕಣ್ಣೆತ್ತು ಕೂಡ ನೋಡ ಹೌದಾ ಅವ್ವಾ ದೇವ್ರು ಅವನ ಹಂಗೆ ಇಟ್ಟಿಲ್ಲಪ್ಪ ನೀನು ಯಾಕೋ ಎಲ್ಲರ ಮೇಲೂ ಅನುಮಾನ ಅನುಮಾನ ಅಂತ ಕಣ ಮಧುನ ಅವನು ಒಂದೇ ಮನೇಲಿ ಇರ್ತಾರಲ್ಲ ಪ್ರೀತಿ ಅಂದ್ಮೇಲೆ ಇದಲ್ಲ ಸಹಜ ಹೋಗೋಣ ನೋಡು ಈ ಪ್ರೀತಿ ಪ್ರೇಮ ಎಲ್ಲ ಬಿಟ್ಬಿಟ್ಟು ಸೂಪರ್ ಸ್ಟಾರ್ ಆಗೋ ಯೋಚನೆ ಮಾಡು ಒಂದ್ 5 ನಿಮಿಷ ಕೂತ್ಕೋ ನಾ ಪ್ರೊಡ್ಯೂಸರ್ ಇದ್ದಾರೆ ನೋಡ್ಕೊಂಡ್ ಬರ್ತೀನಿ ಏ ಅಂದ್ರೆ ಆ ಬಾಂಡ್ಲಿ ತಲೆ ಬಗ್ಗೆ ನಾನು ತಲೆ ಕೆಡಿಸ್ಕೋಬೇಕಿಲ್ಲ ಅಲ್ಲ ಏಯ್ ಇಲ್ಲ ನೀನು ಪ್ರೊಡ್ಯೂಸರ್ ಇದ್ದಾರೆ ನೋಡ್ಕೊಂಬಾ ಹ್ಮ್ ಹೋಗೋಣ ಯಾಕೋ ಆ ನನ್ನ ಮಗ ಯಾರನ್ನೋ ಪಿಕಪ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾನೆ ನಿನಗೆ ಗೊತ್ತಾಯ್ತು ನೋಡಿದ್ನಲ್ಲ ಕಣ್ಣಾರೆ ಬಾಗ್ಲನ್ನು ಹಾಕ್ದಲ್ಲೇ ಕೆಲಸ ಶುರು ಮಾಡ್ಬಿಟ್ಟಿದ್ದಾನೆ ಇಟ್ಕೋ ನಾನು ಸಲ ನೋಡ್ಕೊಂಡ್ ಬರ್ತೀನಿ ಬಾರೋ ಇಂಥವ್ರು ಇರೋದ್ರಿಂದಾನೆ ಸಿನಿಮಾದಲ್ಲಿ ಇರೋರ್ಗೆಲ್ಲ ಕೆಟ್ಟಸರು ಕರೆಕ್ಟ್ ಫಿಗರ್ ಚೆನ್ನಾಗಿತ್ತೇನು ಒಳ್ಳೆ ರಂಬೆ ತರ ಇದ್ದಾಳೆ ಬಾರೋ ಮುಚ್ಕೊಂಡು ಹೇ ಈ ಪಾರ್ಟಿ ಯಾಕೆ ಬರ್ತೇನ್ರ ಗೊತ್ತಿಲ್ಲ ಗುರು ತಬಡಿ ಮಗಳ ಇವತ್ತು ದೀಪಾವಳಿ ಹಬ್ಬ ಅಲ್ವೇನ್ರ ಅದಕ್ಕೆ ಹೌದಾ ಹೇ ಫೂಲ್ ಅದಕ್ಕಲ್ವೋ ಇವತ್ತು ಲವ್ ಅಲ್ಲಿ ಸಕ್ಸಸ್ ಆದೆ ಅದಕ್ಕೆ ಲವ್ ಅಲ್ಲಿ ಸಕ್ಸಸ್ ನಾನು ಆವತ್ತು ಹೇಳಲಿಲ್ಲ ಮಧು ಒಂದಲ್ಲ ಒಂದಿನ ನನ್ನ ಬಲೆಗೆ ಬಿದ್ದೆ ಬೀಳ್ತಾಳೆ ಅಂತ ಯು ಸಿ ಮಿಸ್ಟರ್ ಸ್ಟೈಲರ್ ರಾಜ ನೀವು ಅಂದ್ರೆ ನನಗೆ ಪ್ರಾಣ ಲವ್ ಲೆಟರ್ ನ ಲವ್ಲಿಯಾಗೆ ಓದ ಮಿಸ್ಟರ್ ಸ್ಟೈಲರ್ ರಾಜ ನೀವು ಅಂದ್ರೆ ನನಗೆ ಪ್ರಾಣ ನಿಮ್ ವಾಕಿಂಗ್ ಸ್ಟೈಲು ನಿಮ್ ರೈಡಿಂಗ್ ಸ್ಟೈಲು ನನಗೆ ತುಂಬಾ ಇಷ್ಟ ಅದಕ್ಕೆ ನನ್ನ ಪ್ರೆಸೆಂಟೇಶನ್ ಐ ಲವ್ ಯು ಮಧು
ಚಿ ಸ್ವಲ್ಪನೂ ಡೀಸೆನ್ಸಿನೇ ಇಲ್ಲ. ಕರ್ಮ ನೀವು ನನ್ನ ಲವ್ ಮಾಡ್ತಿದ್ದೀರಾ? ಖಂಡಿತ ಇಲ್ಲ. ಮತ್ತೆ ಹೂ ಕೊಟ್ರಿ ಕಿವಿಗೆ ಇಟ್ಕೊಳಕ್ಕೆ. ಹಾಯ್ ಡಾರ್ಲಿಂಗ್, ನಿಮ್ಗೊಂದು ವಿಷಯ ಹೇಳಬೇಕಿತ್ತು. ಏನು? ಐ ಲವ್ ಯು. ನಾನು ನಿಮ್ಮನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಆದ್ರೆ ಏನಾದ್ರೆ ಅಲ್ಲಿ ನೋಡಿ, ಅವನು ನನ್ನ ತುಂಬಾ ಪ್ರೀತಿಸ್ತಾ ಇದ್ದಾನಂತೆ. ನಾನಿಲ್ಲ ಅಂದ್ರೆ ಅವನ್ ಬದುಕೋದೇ ಇಲ್ವಂತೆ. ಪಾಪ, ಅವನ ಪರಿಸ್ಥಿತಿ ನೋಡಿದ್ರೆ ನನ್ಗೆ ಅಯ್ಯೋ ಅನ್ಸುತ್ತೆ. ನೀವೇ ಅವನಿಗೆ ಸ್ವಲ್ಪ ಬುದ್ಧಿ ಹೇಳಿ. ಅವನ್ ಬಿಟ್ಕೊಡೋದಾದ್ರೆ ಐ ಆಮ್ ರೆಡಿ ಟು ಲವ್ ಯು. ಬುದ್ಧಿ ಹೇಳಲ್ಲ, ಈ ಸ್ಟೈಲರ್ ರಾಜ ಯಾರಂತ ತೋರಿಸ್ತೀನಿ ಇವತ್ತು ಅವನಿಗೆ. ಅವಳೇ ಹೇಳಿದ್ದು. ಮಧು, ನೀವು ನನ್ನ ಪ್ರೀತಿಸ್ತಾ ಇದ್ರು ಪರವಾಗಿಲ್ಲ, ಆದ್ರೆ ಈ ರೀತಿ ಹುಡುಗಾಟ ಆಡಿ ನನ್ನ ಹೃದಯ ಹಿಂಡಬೇಡಿ. ಅದರಿಂದ ನೋವಾಗೋದು ನಿಮಗೆ. ಹಾ, ಯಾಕೆಂದ್ರೆ ನನ್ನ ಹೃದಯದಲ್ಲಿರೋದು ನೀವೇ ತಾನೆ. ನಿಮಗೆ ನೋವಾದ್ರೆ ಅದನ್ನು ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಮಧು. ನೀವೇನೇ ಹೇಳಿ, ಏನೇ ಮಾಡಿ, ಒಂದ್ ಮಾತ್ರ ಸತ್ಯ, ಐ ಲವ್ ಯು. ಐ ಲವ್ ಯು, ಐ ಲವ್ ಯು ಮಧು, ಐ ಲವ್ ಯು. ಮಧು, ನೀವು ನನ್ನ ಪ್ರೀತಿಸ್ತಾ ಇದ್ರು ಪರವಾಗಿಲ್ಲ, ಆದ್ರೆ ಈ ರೀತಿ ಹುಡುಗಾಟ ಆಡಿ ನನ್ನ ಹೃದಯ ಹಿಂಡಬೇಡಿ. ಯಾಕೆಂದ್ರೆ ನನ್ನ ಹೃದಯದಲ್ಲಿರೋದು ನೀವೇ ತಾನೆ. ನೀವೇನೇ ಹೇಳಿ, ಏನೇ ಮಾಡಿ, ಒಂದ್ ಮಾತ್ರ ಸತ್ಯ, ಐ ಲವ್ ಯು. ಯಾಕೆ ಒಂಥರ ಇದೆಯಾ, ಬೋರ್ ಆಗ್ತಿದ್ಯಾ? ನನಗೂ ಬೋರ್ ಆಗ್ತಿದೆ, ಒಂದ್ ಕಥೆನಾದ್ರೂ ಹೇಳು. ಕಥೆನಾ? ನನ್ಗೆ ಯಾವ್ದು ಬರಲ್ಲ. ಹೋಗ್ಲಿ, ಒಂದ್ ಹಾಡಾದ್ರೂ ಹೇಳು. ಹಾಡು? Thank you.
Of God. ಮಧು, ನೀನ್ ಹಾಡಿದ್ದೊಂದೇಲ ಏನಾದ್ರೂ ಹಾಡು ತುಂಬಾ ಚೆನ್ನಾಗಿತ್ತು ಕಣೆ. Thank you.
ಜೋಪಾನವಾಗಿಟ್ಕೊಳ್ಳಿ. ನಿಮ್ಮನ್ನೊಂದು ಪ್ರಶ್ನೆ ಕೇಳಬಹುದಾ? ಏನು, ನಾನು ನಿಮ್ಮನ್ನ ಪ್ರೀತಿಸ್ತಿದ್ದೀನಾ ಅಂತಾನಾ? ಅಲ್ಲ, ನಿಮ್ಮ ಹತ್ರ ಈ ಪಟ್ಟಾಪಟ್ಟಿ ಶರ್ಟ್ ಬಿಟ್ರೆ ಬೇರೆ ಶರ್ಟೇ ಇಲ್ವಾ? ಇಪ್ಪತ್ತೆಂಟನೇ ತಾರೀಕಿಂದ ಶೂಟಿಂಗು, ಅರಮನೆ ಸೆಟ್ ಎಲ್ಲ ರೆಡಿ ಇದೆಯಾ? ಯುದ್ಧ ಸೀನ್ಗೆ ಕುದುರೆ ಆನೆ ಎಲ್ಲ ಬೇಕು. ಸರಿ ಸರಿ ನೋಡ್ರಿ, ನಾನು ತೆಗಿತಾ ಇರೋದು ವರಭ್ರಷ್ಟ ಅನ್ನೋ ಪೌರಾಣಿಕ ಪಿಕ್ಚರು, ಅದರಲ್ಲಿ ಉಳಿದಿರೋದು ರಾವಣನ ಪಾತ್ರ ಮಾತ್ರ. ನೀವು ನೋಡಿದ್ರೆ ಹೀಗಿದ್ದೀರಾ, ಹೇಗ್ರಿ ಮಾಡ್ತೀರಾ? ಸರ್, ನಾನು ತುಂಬ ನ್ಯಾಚುರಲ್ ಆಗಿ ಮಾಡ್ತೀನಿ ಸರ್. ನಿಮ್ಮ ನ್ಯಾಚುರಲ್ ಯಾರಿಗ್ರಿ ಬೇಕು? ರಾವಣನ ಪಾತ್ರಕ್ಕೆ ಎಮೋಷನ್ ಬೇಕು, ಓವರ್ ಆಕ್ಟಿಂಗ್ ಬೇಕು. ಮಾಡಿ ತೋರಿಸ್ತೀನಿ ಸರ್. ದೂರ್ಜಟಿ, ಕೊಡಲಿಷ್ಟವಿಲ್ಲದ ಮೇಲೆ ಬೂಟಾಟಿಕೆಯ ಮಾತೇಕೆ, ಕಾಪಾಡಿ ನೀಡಲು ನಿರಾಕರಿಸುವ ಎಂದು ಮೊದಲೇ ತಿಳಿದಿದ್ದರೆ ಈ ನನ್ನ ದೇಹವನ್ನು ದಂಡಿಸಿ ಈ ಘೋರ ತಪಸ್ಸನ್ನು ಏಕೆ ಮಾಡುತ್ತಿದ್ದೆ? ನನ್ನ ಸಮಸ್ತ ದಾನವ ಸೈನ್ಯದ ಸಮೇತನಾಗಿ ಬಂದು ಈ ನಿನ್ನ ಕೈಲಾಸ ಪರ್ವತಕ್ಕೆ ಮುತ್ತಿಗೆ ಹಾಕಿ ಪಾರ್ವತಿಯನ್ನು ಹೊತ್ತುಕೊಂಡು ಹೋಗುತ್ತಿದ್ದೆ. ಭಕ್ತರು ಬೇಡಿದ್ದನ್ನ ನೀಡಲಾಗದ ನಿನ್ನಂತ ವಚನಗಾತುಕನಿಗೆ ಭಕ್ತ ವತ್ಸಲ ನಂಬ ಬೀರುದೆ? ಭಕ್ತ ವತ್ಸಲ. ಸಾರಿ, ನನ್ನ ಸಿನಿಮಾದಲ್ಲಿ ಹುಚ್ಚಿನ ಪಾತ್ರ ಯಾವುದೂ ಇಲ್ಲ. ಅದು ಗೊತ್ತ್ರಿ ಯಾರ್ದು ಅಂತ? ಯಾವ್ದು ರಾಂಗ್ ನಂಬರ್ ಸರ್? ನೀವು ಬರೋದೆಲ್ಲ ರಾಂಗ್ ನಂಬರ್. ನನಗೆ ನೈಟ್ ಡ್ಯೂಟಿ ಇದೆ, ಬೆಳಿಗ್ಗೆ ಬರ್ತೀನಿ. ಮಧು, ನಾನು ಬರ್ಲ? ಸರಿ ಅಂಕಲ್. ಹಲೋ ಮಧು, ಆಗ್ಲೇ ಫೋನ್ ಯಾಕೆ ಇಟ್ಬಿಟ್ಟೆ? ಆಗ್ಲೇ ಫೋನ್ ಮಾಡಿದ್ದು ನೀವಾ? ಅಯ್ಯಯ್ಯೋ, ಅವಾಗ ಮಾತಾಡಿದ್ದು ನಾನಲ್ಲ, ಆ ಬಟ್ಟ. ಹೌದಾ? ಅಯ್ಯೋ, ಅವನು ಮುತ್ತಲ್ಲ ಕೊಟ್ಬಿಟ್ನಲ್ಲ. ನಿಮ್ ಹತ್ರ ಏನು ಆ ಮುತ್ತಿಗೆ ಬೆಲೆನೇ ಇಲ್ಲ. ಸರಿ, ಎಲ್ಲಿಂದ ಮಾತಾಡ್ತಿದ್ದೀರಾ? ಪಬ್ಲಿಕ್ ಬೂತ್ ಇಂದ. ಸುಮ್ನೆ ಫೋನ್ ಮಾಡ್ಬೇಕು ಅಂತ ಮೂಡ್ ಬಂತು, ಅದಕ್ಕೆ ಫೋನ್ ಮಾಡಿದೆ. ಮೂಡ್ ಬಂತು ಅಂತ ಇಂಥ ಕೆಲಸನ ಮಾಡುದು? ಸದ್ಯ ನನ್ ಪುಣ್ಯ, ರಿಸೀವರ್ ಅಂಕಲ್ ತೆಗ್ದಿದ್ರೆ ನನ್ ಮೂಡ್ ಹೋಗ್ತಿತ್ತು ಅಷ್ಟೇ. ಈಗ ಮೂಡ್ ಇದೆಯಾ? ಇದೆ. ಹಾಗಾದ್ರೆ ತಗೋ. ಸ್ಟಾಪ್ ಇಟ್. ಎಲ್ಲ ಒಂದೇ ದಿವಸಕ್ಕೆ ಮುಗಿಸ್ಬಿಟ್ರೆ ಹೇಗ್ರಿ? ನಾಳೆಗೂ ಸ್ವಲ್ಪ ಸ್ಟಾಕ್ ಇಟ್ಕೊಡ್ರಿ. ಗುಡ್ ನೈಟ್. Thank you.
ಲವ್ ಯು ಸಹ ಹೇಗಿದೆ ನನ್ನ ಬುರುಡೆ ಸಂದೇಶ ನಿಮ್ಗೇನೋ ತೋರಿಸ್ಬೇಕು ಏನ ನೋಡಿ ಅವತ್ ನಮ್ಮನ್ನು ತೆಗೆದಿದ್ದ ಫೋಟೋ ಚೆನ್ನಾಗಿದೆ ಅಲ್ಲ ಪರವಾಗಿಲ್ಲ ಅಷ್ಟೇ ಸ್ವಲ್ಪ ಲೇಟ್ ಆಗಿ ಕ್ಲಿಕ್ ಮಾಡಬೇಕಾಗಿತ್ತು ಯಾಕೆ ಅದು ಇಬ್ಬರು ತುಟಿಗಳ ಮಧ್ಯೆ ಗ್ಯಾಪ್ ಜಾಸ್ತಿ ಆಯ್ತು ಅದೇನ ಅಷ್ಟೇ ಅವಸರ ಒಂದು ಮೈಲಿ ದೂರ ಇರಬೇಕಾದ್ರೆ ಕಟಕ್ ಅಂಬಿಟ್ಟವನೆ ಎರಡು ತುಟಿಗಳು ಪಕ್ಕದಲ್ಲಿ ಬಂದು ಒಂದೊಳಗೊಂದು ಸೇರ್ಕೊಂಡು ಕಚ್ಚ ಮುಚ್ಚಿ ಕಚ್ಚ ಮುಚ್ಚಿ ಕಚ್ಚ ಮುಚ್ಚಿ ಅಂದಾಗ ಕಟಕ್ ಅಂದ್ರೆ ಅದು ಫೋಟೋ ಇದು ಯು ನಾಟಿ ಇದು ಎಲ್ಲಿ ನಮ್ಮ ಅಂಗಲ್ ಕೈಗೆ ಸಿಕ್ಬಿಡ್ತು ಅಂತ ಎಷ್ಟು ಭಯ ಆಗಿತ್ತು ಗೊತ್ತಾ ಸಿಕ್ಕಿದ್ರೆ ಬೇಜಾನ್ ಸಂತೋಷ ಪಟ್ಟಿರೋರು ಈ ಮುಖಕ್ಕೆ ಇಂತ ಹುಡುಗ ಸಿಕ್ಕಿದ್ನಲ್ಲ ಅಂತ ಆಹಾ ಈ ಮುಖಕ್ಕೆ ಮಂಗಳಾರತಿ ಎತ್ತಿರೋರು ಗೊತ್ತಾ ಅಚ್ಚರಿ ಎಕ್ಸಾಮ್ ಹೆಂಗ್ ಪ್ರಿಪೇರ್ ಆಗಿದ್ಯಾ ಅಯ್ಯೋ ಪುಸ್ತಕನೇ ತೆಗೆದು ನೋಡಿಲ್ಲ ಯಾಕೆ ತಲೆಗೆ ಹತ್ತಲ್ಲ ಪುಸ್ತಕ ತೆಗೆದು ಓದೋಣ ಅಂತಂದ್ರೆ ಒಂದು ಅಕ್ಷರನೂ ಕಾಣಲ್ಲ ಒಂದೊಂದು ಪುಟದಲ್ಲೂ ನನ್ನ ಮನಮೋಹನನೇ ಕಾಣಿಸ್ತಾನೆ ಅಷ್ಟೇ ಅಲ್ಲ ನನ್ನ ಹೃದಯ ಬಡದಾಗ ಡವ್ವ ಡವ್ವ ಅಂತ ಅನ್ನೋದೇ ಇಲ್ಲ ಮತ್ತೆ ಮೋಹನ ಮೋಹನ ಅನ್ನತ್ತೆ ಹೌದಾ ಇನಿಷಿಯಲ್ಸ್ ಕೂಡ ಕೇಳಿಸ್ತಾ ಇದೆ ಯಾಕೆ ನೀನ್ ಇಲ್ಲಿ ಕೂತ್ಕೊಂಡು ನಗ್ತಾ ಇದ್ರೆ ಗಂಡ್ಸು ಅನ್ಸ್ಕೊಂಡು ಪಕ್ಕದಲ್ಲಿ ಕೂತ್ಕೊಂಡು ತೆಂಗಿನಕಾಯಿ ತಿನ್ಕೊಂಡಿರಕ್ಕಾಗತ್ತಾ ಏನ್ ಅನ್ಸುತ್ತೆ ತಪ್ಕೋಬೇಕು ಅನ್ಸುತ್ತೆ ತಪ್ಕೊಳ್ಳಿ ಮೋಹನ್ ಐ ಲವ್ ಯು ವೆರಿ ಮಚ್ ಏನಾಯ್ತು ಮಧು ನಾನು ನಿನ್ ತುಂಬಾ ಮಂಕೆ ಅದನ್ನೇ ನಾನು ಹೇಳಿದ್ದು ಓಹೋ ಹಿಡಿರಿ ಸರಿ ನಾಡಿರಿ ಏನು ಬೇಜಾನ್ ಖುಷಿಯಾಗಿದ್ಯಾ ಎಕ್ಸಾಮ್ ಎಲ್ಲ ಮುಗೀತು ಇನ್ಮೇಲೆ ಸಿಬಿಸೆಡ್ಗೆ ಗುಡ್ ಬೈ ಇನ್ಮೇಲೆ ಏನಿದ್ರು ಪಿ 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 ಅಂದ್ರೆ ಅಂದ್ರೆ ಪ್ರೀತಿ ಪ್ರೇಮ ಪ್ರಣಯ ಒಳ್ಳೆ ಅಶೋಕೋಲ ಸೀತೆ ತರ ಕುಳಿತಿದ್ದೀರಲ್ಲ ಇನಿ ಪ್ರಾಬ್ಲಮ್ ಬಿಗ್ ಪ್ರಾಬ್ಲಮ್ ಏನು ನಾಳೆಯಿಂದ ಊರಲ್ಲಿರಲ್ಲ ನಾವಿಬ್ರು ಊರ್ ಬಿಟ್ಟು ಹೋಗ್ತಾ ಇದೀವ ಬಿ ಸೀರಿಯಸ್ ಮಧು ಸುಚಿತ್ರ ನಾಟಕ ಕಂಪನಿಯಲ್ಲಿ ಹೀರೋ ಪಾತ್ರ ಮಾಡೋರು ಮೈ ಹುಷಾರಿಲ್ವಂತೆ ಪಾಪ ಶೋ ಟಿಕೆಟ್ಸ್ ಎಲ್ಲ ಮಾರ್ಬಿಟ್ಟಿದ್ದಾರೆ ಚೀಫ್ ಗೆಸ್ಟ್ ಆಗಿ ಡಾಕ್ಟರ್ ವಿಶ್ವನಾಥ್ ಬೇರೆ ಬರ್ತಿದಾರಂತೆ ಆ ಡ್ರಾಮಾ ಕಂಪನಿ ಮ್ಯಾನೇಜರ್ ಹತ್ರ ಓಡ್ ಬಂದು ನೀವೇ ಆ ಪಾತ್ರ ಮಾಡಿ ನಮ್ ಕಂಪನಿ ಮಾನ ಉಳಿಸಿ ಸಾರನ್ ಬೇಡ್ಕೋತಿದ್ದಾನೆ ನಾಳೆನೇ ಮ್ಯಾಂಗ್ಳೂರ್ ಹೋಗ್ಬೇಕು ನನ್ಗೆ ಇಷ್ಟ ಇಲ್ಲ ಅಂದ್ರೆ ನಿನಗೆ ಇಷ್ಟ ಇಲ್ಲ ಅಂದ್ಮೇಲೆ ನನಗೂ ಇಷ್ಟ ಇಲ್ಲ ಅಂತ ಬರಲ್ಲ ಅಂತ ಹೇಳ್ಬಿಡ್ತೀನಿ ವೆರಿ ಗುಡ್ ಆಗೋದೇ ಇಲ್ಲ ಅಂತ ಹೇಳ್ಬಿಡಿ ಸರಿ ವಿಶ್ವನಾಥ್ ಬರ್ತಿದ್ದಾರೆ ಅಂತ ಹೇಳಿದ್ರ ಅವ್ರು ತುಂಬಾ ದೊಡ್ಡ ಡೈರೆಕ್ಟರ್ ಅಲ್ವಾ ನಿಮ್ ಟ್ಯಾಲೆಂಟ್ ನೋಡಿ
ಅವರ ಫಿಲಂ ನಲ್ಲಿ ಚಾನ್ಸ್ ಕೊಟ್ಟರು ಕೊಡಬಹುದು ಕೊಡಬಹುದು ಅದಕ್ಕೆ ಅಂತ ನಿನ್ನ ಬಿಟ್ಟು ಒಂದು ತಿಂಗಳು ಇರಕಾಗುತ್ತಾ ಒಂದು ತಿಂಗಳು ಅದ್ಯಾ ನಾಟಕರಿ ಬರಕಾಗಲ್ಲ ಅಂತ ಹೇಳಿ ಸರಿ ಏನ್ ಸರಿ ತಲೆ ಇದೆನ್ರಿ ನಿಮಗೆ ಮತ್ತೆ ಅಂತ ಚಾನ್ಸ್ ಸಿಕ್ಕುತ್ತೇನ್ರಿ ಕೋಲೆ ಬಸಂತರ ತಲೆ ಅಲಸಬೇಡಿ ಹೋಗಿಬಿಡಿ ಬನ್ನಿ ಸರಿ ನನಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ನಿಮಗೋಸ್ಕರ ಅಡ್ಜಸ್ಟ್ ಮಾಡ್ಕೊಳ್ತೀನಿ ಆಲ್ವೇಸ್ ಅಡ್ಜಸ್ಟ್ಮೆಂಟ್ ದಟ್ ಇಸ್ ಲವ್ ಅಬ್ಬಾ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಯ್ತಾ ಸಾಲ್ವ್ ಆಯ್ತು ಆದ್ರೆ ಅದಕ್ಕಿಂತ ಸೀರಿಯಸ್ ಆಗಿ ಒಂದು ಪ್ರಾಬ್ಲಮ್ ಇದೆ ಮದು ತುಂಬಾ ದಿನಗಳಿಂದ ಒಂದು ವಿಷಯ ಹೇಳಬೇಕು ಅಂತ ಕಾಯ್ತಿದ್ದೆ ಆದ್ರೆ ಹೇಗೆ ಹೇಳೋದು ಗೊತ್ತಾಗ್ತಿಲ್ಲ ಆ ಶಾಕ್ ನ್ಯೂಸ್ ಕೇಳಿದ್ರೆ ನಿನ್ನ ಹೃದಯ ತಡೆಯುತ್ತೋ ಇಲ್ವೋ ಅಂತ ನನ್ನೊಳಗೆ ಒಂದು ಭಯ ಬೇಡ ಮದು ಇನ್ನೊಂದು ದಿನ ಹೇಳ್ತೀನಿ ಬಾ ಆ ಶಾಕ್ ನ್ಯೂಸ್ ಕೇಳಿದ್ರೆ ನಿನ್ನ ಹೃದಯ ತಡೆಯುತ್ತೋ ಇಲ್ವೋ ಅಂತ ನನ್ನೊಳಗೆ ಒಂದು ಭಯ ಅಂತ ವಿಷಯ ಏನಿರಬಹುದು ಬೇರೆ ಯಾರನ್ನಾದರೂ ಪ್ರೀತಿಸ್ತಾ ಇರಬಹುದಾ ಚಿಚೆ ನನ್ನ ಮೋಹನ್ ನನಗೆ ಮೋಸ ಮಾಡೋದಿಲ್ಲ ವಾಸಿಯಾಗದಿರೋಂತ ಯಾವ್ದಾದ್ರು ಕಾಯಿಲೆ ನೋ ಸಾಧ್ಯ ಇಲ್ಲ ನನ್ನ ಮರ್ತು ಬಿಡು ಅಂತ ಏನಾದರೂ ಹೇಳಬಹುದಾ ಹಾಗಿದ್ದಿದ್ರೆ ನಾನು ಇಷ್ಟು ಪ್ರೀತಿಸ್ತಾನೆ ಇರಲಿಲ್ಲ ಯಾವುದಕ್ಕೂ ಅವ್ರನ್ನೇ ಹೋಗಿ ಕೇಳಿ ನೋಡೋಣ ಹಾಂ ಮಧು ಯಾಕೆ ಗಾಬರಿ ಆಗಿದೀಯಾ ಅದೇನು ಶಾಕ್ ನ್ಯೂಸ್ ಹೇಳ್ತೀನಿ ಅಂದಲ್ಲ ಏನದು ಅದು ಕೂತ್ಕೋ ಮಧು ಬೇಡ ಮಧು ಆ ವಿಷಯ ಮಾತ್ರ ಕೇಳಬೇಡ ಅದನ್ನ ಹೇಳಕ್ಕಾಗಲ್ಲ ಹೇಳಿ ಪ್ರಯೋಜನ ಇಲ್ಲ ಪ್ಲೀಸ್ ಮೋಹನ್ ನನ್ನನ್ನ ಹೇಳಕ್ಕಾಗಲ್ವಾ ಹಾ ಹೇಳಿ ಮಧು ಪ್ಲೀಸ್ ಮೋಹನ್ ನಾನು ಅರ್ಥ ಮಾಡ್ಕೊಳ್ತೀನಿ ಹೇಳಿ ಮೋಹನ್ ಪ್ಲೀಸ್ ಸರಿ ಬಾ ತಮಾಷೆಗೂ ಇತಿ ಮಿತಿ ಬೇಕು ಹೆದರ್ಕೊಂಡ್ಬಿಟ್ಟಿಯಾ ಡೋಂಟ್ ವರಿ ನಾನಿನ್ನು ಕುರುಡ ಆಗಿಲ್ಲ ನೀವು ಕುರುಡ್ರಾದ್ರೂ ನಿಮ್ಮನ್ನ ಹೀಗೆ ಪ್ರೀತಿಸ್ತೀನಿ ಕೂತ್ಕೋ ಕಣ್ಮುಚ್ಚು ಕಣ್ತಗಿ ನನ್ನ ಹೃದಯ ತೆಗೆದು ನೋಡು ಲವ್ ಬರ್ಡ್ಸ್ ಪ್ರಣಯದ ಪಕ್ಷಿಗಳು ನಮ್ಮ ಹಾಗೆ ಏಕೆ ಮಿಡಿತ ಇಂದು ನನ್ನ ಎದೆಯಲ್ಲಿ
ಮಗುವಾವದನ ಸುಂದರ ಸುಮವು ನೈದಿಲೆಯು ಮೊದಲ ಮೊದಲ ಭೇಟಿ ತಂದಿಗ ಹೃದಯ ಸಂಗಮವು ಇಂದು ನನ್ನ ಎದೆಯಲ್ಲಿ ಜುಂ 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 ಮೈಯಲ್ಲಿ ಏಕೆ ಮಿಡಿತ ಇಂದು ನನ್ನ ಎದೆಯಲ್ಲಿ ಏಕಿಂಥ ರೋಮಾಂಚ ಎಲ್ಲೆಲ್ಲೋ ಹೋಮಂಚ ಎಂದೆಂದು ಹೀಗೇನೆ ಹಾಯಾಗಿ ಸೇರೋಣ ಜುಂ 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 ಸಾರಿ ಮೋಹನ್, ಮನೆಯಿಂದ ತಪ್ಪಿಸ್ಕೊಂಡು ಬರೋದು ಲೇಟ್ ಆಯ್ತು. ಪರವಾಗಿಲ್ಲ, ಬಸ್ಸಿಗೆ ಲೇಟ್ ಆಯ್ತು, ನಾನು ಬರಲಾ? ನೆಕ್ಸ್ಟ್ ಬಸ್ಸಿಗೆ ಹೋಗ್ಬೋದಲ್ಲ? ಇವತ್ತಿದೆ ಕೊನೆ ಬಸ್ ಮಧು. ಮತ್ತೆ ಯಾವಾಗ ಬರ್ತೀರಾ? ಒಂದು ತಿಂಗಳು ಅಂತ ಹೇಳಿದ್ದಾರೆ, ಮಧ್ಯದಲ್ಲಿ ಬರಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಾನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಓಕೆ ಮೋಹನ್, ಚೆನ್ನಾಗಿ ಆಕ್ಟ್ ಮಾಡಿ ನೋಡು. ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್ ಅಂಡ್ ಡೋಂಟ್ ವರಿ ಅಬೌಟ್ ಮೀ. ಓಕೆ? ಹೇ ಹೇ ಹೇ, ನಿನ್ ಮೋಹನ್ ಹೀರೋ ಆಗೋದು ಇಷ್ಟ ಇಲ್ವಾ? ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಬಾಯ್. ಹಲೋ, ಜಸ್ಟ್ ಅ ಮಿನಿಟ್. ನನಗೊಂದು ವಿಷಯ ಗೊತ್ತಾಗಬೇಕು. ಏನು? ನೀವು ನಿಜವಾಗ್ಲೂ ನಾನು ಲವ್ ಮಾಡ್ತಿದ್ದೀರಿ ತಾನೆ? ನಿಮ್ಗೇನು ತಲೆಗೆ ಲೆಕ್ಕಿಟ್ಟಿದ್ಯಾ? ಹಾಗಾದ್ರೆ ಇದೇನು? ಇದು ನೀವೇ ತಾನೆ ಬರೆದಿದ್ದು? ಖಂಡಿತ ನಾನಲ್ಲ. ಇಂಥ ಲವ್ ಲೆಟರ್ಸ್ ನಾನು ಯಾರಿಗೂ ಬರೆಯೋದು ಇಲ್ಲ. ನಿಂತ್ಕೊಳ್ಳೆ, ಬಿಡೋ ಕೈನ. ನೀ ನಿಜ ಒಪ್ಕೊಳ್ತಾ ಇದ್ರೆ ಏನೋ ಮಾಡ್ತೀಯಾ? ಏನ್ ಮಾಡ್ತೀನ, ಇದುವರೆಗೂ ಯಾರು ಮಾಡಿರಬಾರದು ಅಂತ ಕೆಲಸ ಮಾಡ್ತೀನಿ. ಚಪ್ಪಲಿ ತಗೊಂಡು ಹೊಡೆದ್ರೆ ಇರೋ ಹಲ್ಲೆಲ್ಲ ಉದುರು ಹೋಗ್ಬಿಡ್ಬೇಕು. ಸ್ಕೌಂಡ್ರಲ್, ಬ್ಲ್ಯಾಕ್ ಮೇಲ್ ಮಾಡ್ತೀನೋ ಯು ರಾಸ್ಕಲ್. ಅಂತೂ ಅಕ್ಕ ಭಾವ ಎಲ್ಲ ಚೆನ್ನಾಗಿದ್ದಾರೆ ಅಂತ ಆಯ್ತು. ಚೆನ್ನಾಗಿದ್ದಾರೆ ಅಂಕಲ್. ಹಾಕಿದ ಪ್ಲಾನ್ ಪ್ರಕಾರ ಎಲ್ಲ ಅರೇಂಜ್ ಮಾಡಿಬಿಟ್ಟಿದ್ದಾರೆ. ಹೌದು. ಬಾಯ್ರೆ, ಮೀಲ್ಸ್ ರೆಡಿ. ನೀನು ಯಾವಾಗಲೂ ಎವ ರೆಡಿ. ಮನು ಬಾ, ಮಗನೆ ಊಟ ಮಾಡೋಣ. ನಂಗೆ ಈಗಲೇ ಬೇಡ ಡ್ಯಾಡಿ, ಆಮೇಲೆ ಮಾಡ್ತೀನಿ. ಗೋಪಿ ಬಾ, ಊಟ ಮಾಡೋಣ. ಸರಿ ಅಂಕಲ್. ಆಗೋ, ಮಧು ಬಂದೇ ಬಿಟ್ಲು. ಸಾರಿ ಅಂಕಲ್, ಲೈಬ್ರರಿಗೆ ಹೋಗಿದ್ದೆ. ಅರೆ, ಆಶ್ಚರ್ಯವಾಗಿದೆಯೇ? ಏನು? ಅಣ್ಣ ಅಪರೂಪಕ್ಕೆ ಬಂದಿದ್ದಾನಲ್ಲ ಅದು. ಇದು ನೋಡು, ಇನ್ನ ಆಶ್ಚರ್ಯವಾಗುತ್ತೆ. ಮದ್ವೆ ಆಗೋದು ನಾನು ನೀವು? ನನ್ನ ಮಾತು ಕೇಳೋಕಾಗ್ಲಿಲ್ವಾ ನಿಮ್ಗೆ? ಸರಿ ಹೋಯ್ತು, ಇದು ನೀನು ಗೊತ್ತಿರೋ ವಿಷಯ ತಾನೆ. ಹೊಸ್ತೇನಲ್ವಲ್ಲಮ್ಮ. ನಿಮಗೆ ಹಳೇದಾಗಿರ್ಬಹುದು, ನಿಮ್ ಹಳೆ ಮಾತಿನ ಉರುಳಿಗೆ ನಾನೇ ಕೊಳ್ಳೋಡ್ಬೇಕಾ? ಏನಮ್ಮ ನಿನ್ ಮಾತನ ಅರ್ಥ? ನನ್ಗೆ ಮದ್ವೆ ಇಷ್ಟ ಇಲ್ಲ,
ನನಗೆ ಮದುವೆ ಬೇಕಾಗೂ ಇಲ್ಲ. ನಮಗ್ ಬೇಕಾಗಿದೆ. ಎರಡನೇ ಮದುವೆನಾ? ಮುಚ್ಚಿ ಮಾಡಿ. ಅಳಬೇಡ ಮಧು, ಕಂಕಣ ಬಲ ಅನ್ನೋದು ಜೀವನದಲ್ಲಿ ತಾನಾಗೇ ಕೂಡ ಬರುತ್ತೆ ಹೊರತು ನಾವು ಬೇಕು ಅಂದಾಗ ಬರೋದಿಲ್ಲಮ್ಮ. ನನಗೆ ನಿಮ್ ಹಳೆ ಪ್ರಾಣ ಎಲ್ಲ ಬೇಕಾಗಿಲ್ಲ. ಮಧು, ಹುಡುಗಾಟ ಆಡ್ಬೇಡ. ಮದುವೆ ನಿಶ್ಚಯ ಆಗಿದೆ, ಎಲ್ರಿಗೂ ಲಗ್ನ ಪತ್ರಿಕೆ ಹಂಚ ಆಗಿದೆ. ಈಗ ಈ ಮದುವೆ ನಿಂತೋಗೋದು ಒಂದೇ, ನಾವು ನೇಣಾಕೊಂಡು ಸಾಯೋದು ಒಂದೇ. ಇದು ನೀನೇ ನಿರ್ಧಾರ ಮಾಡು. ನಿರ್ಧಾರ? ನಾನೇ ನಿರ್ಧಾರ ಮಾಡ್ಲಮ್ಮ. ಅಲ್ಲಮ್ಮ, ಮದುವೆ ಅನ್ನೋದು ತಂದೆ ತಾಯಿಗಳ ಸಂತೋಷಕ್ಕೋ ಅಥವಾ ನಮ್ ಸುಖಕ್ಕೋ? ಮಧು, ನಮ್ಮ ಮಾನ ಮರ್ಯಾದೆನ ಉಳಿಸೋದು ಉಳಿಸೋದು ಎಲ್ಲ ನಿನ್ ಕೈಲಿದೆ. ಒಂದ್ ವೇಳೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಮ್ಮನ್ನ ಜೀವ ಸಹಿತ ನೋಡ್ಲಾರೆ. ಕೂತ್ಕೋ. ನೀನ್ ಈ ಸೀರೆಯಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ? ನೋಡ್ತಾ ಇದ್ರೆ ಎಲ್ಲ ಅಂದೃಷ್ಟನ ತಾಗುತ್ತೇನೆ ಅಂತ ಭಯ ಆಗ್ತಾ ಇದೆ. ನಿನ್ ನೋಡಿದೆ ಇಷ್ಟು ತಿಂಗಳು ಯಾಕೆ ಕಳೆದೆ ಗೊತ್ತಾ? ನಿಜ ಹೇಳ್ಬೇಕು ಅಂದ್ರೆ ನಿನ್ನ ನೆನೆಸ್ಕೊಳ್ಳದ ದಿನಗಳೇ ಇಲ್ಲ. ಕಾಗದನಾದ್ರೂ ಬರೆಯೋಣ ಅಂದ್ರೆ ನೀನು ಮೂಡಿಗರ್ಲ್. ನಾನು ಯಾವಾಗ್ಲೂ ಕಾಗದ ಬರೀತಾ ಇದ್ರೆ ನಿನ್ನ ಮೂಡಿಯಲ್ಲಿ ಡೈವರ್ಟ್ ಆಗ್ಬಿಟ್ಟು ನಿನ್ನ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತೇನಾ ಅಂತ. ಮಧು, ನಿನಗ್ ನಾನು ಜ್ಞಾಪಕ ಆಗ್ತಾ ಇರ್ಲಿಲ್ವಾ? ಆಗಿರುತ್ತೆ. ಯಾವಾಗ್ಲೂ ನನಗೋಸ್ಕರ ಹಂಬಲಿಸ್ತಾ ಇದ್ದೆ. ದಿನ ರಾತ್ರಿ ಹಾಸಿಗೆ ಮೇಲಿನ ದಿಂಬೆ ನಾನಾಗಿರ್ತಾ ಇದ್ದೆ ಅಲ್ವಾ? ಅರೆ, ನಾನ್ ಮಾತಾಡ್ತಾನೆ ಇದ್ದೀನಿ, ನೀ ಸುಮ್ನೆ ಕೂತಿದೀಯಲ್ಲ. ಇದು ಮಾತಾಡೋ ಟೈಮಾ? ಸಾಗರ್, ಸಾಗರ್. ಏನಮ್ಮ? ನಾಳೆ ಮದ್ವೆ ಇದೆ, ಹೀಗ್ ಮಲಕೊಂಡ್ರೆ ಹೇಗಪ್ಪ? ಬಾಬಾ. ಹಾಯ್. ಅರೆ ಸಾಗರ್, ಯಾವಾಗ ಬಂದ್ಯೋ ಬಾಂಬೆಯಿಂದ? ಕೂತ್ಕೋ. ನಿನ್ನೆ ತಾನೇ ಬಂದಮ್ಮ. ಎಲ್ಲೆಲ್ಲ ಹುಡ್ಕೋದ್ ನಿನ್ನ? ಅಲ್ವಾ, ಬರ್ತೀನಿ ಅಂತ ಒಂದ್ ಲೆಟರ್ ಹಾಕ್ಬಾರ್ದಿತ್ತ? ಸಾರಿನಮ್ಮ, ಲೆಟರ್ ಬರೀಕಾಗಿಲ್ಲ, ಎಕ್ಸಾಮ್ ಇತ್ತು ನೋಡು. ಹೌದಾ? ಹ್ಯಾಗ್ ಮಾಡಿದ್ಯಾ? ಅಂತೂ ಇಂಜಿನಿಯರಿಂಗ್ ಮುಗಿಸ್ದೆ ಏನು? ಹೌದು, ನಿಮ್ ಸಿನಿಮಾ ಎಲ್ಲ ಅವ್ರಿಗೆ ಬಂತು? ಡೈರೆಕ್ಟ್ರು ಮುಂದಿನ ತಿಂಗಳಿಂದ ಮಾಡೋಣ ಅಂದ್ರು ಶೂಟಿಂಗು, ಅದಕ್ಕೆ ಇಲ್ಲಿ ಕೂತ್ಕೊಂಡು ಮೂಡಕ್ ಬರ್ತಾ ಇದೀನಿ. ಇಸ್ ಇಟ್ ವೆರಿ ಗುಡ್? ಬೈ ದಿ ಬೈ, ಒಂದ್ ಗುಡ್ ನ್ಯೂಸ್ ಅಮ್ಮ. ಏನದು? ನನ್ ಮದುವೆ ಫಿಕ್ಸ್ ಆಯ್ತು. ಯಾವಾಗ ಫಿಕ್ಸ್ ಆಯ್ತು? ಅದು ಫಿಕ್ಸ್ ಆಗಿದ್ ಯಾವ್ದೋ ಕಾಲದಲ್ಲಿ. ನೋಡೋ, ನಾಳೆನೆ ಮದುವೆ. ಮಿಸ್ ಗಿಸ್ ಮಾಡಿದ್ಯೋ? ಹೇಗಿದೆ ನನ್ ಸೆಲೆಕ್ಷನ್? ಚೆನ್ನಾಗಿದೆ. ಇವಳನ್ನೆಲ್ಲೋ ಅವಳು ಇದುವರೆಗೂ ಇಲ್ಲೇ ಸ್ಟಡಿ ಮಾಡಿದ್ ಕಣ. ಏನ್ ಯೋಚನೆ ಮಾಡ್ತಾ ಇದೀಯಾ? ಏನಿಲ್ಲಪ್ಪ, ನನ್ನ ಪ್ರಾಣ ಸ್ನೇಹಿತನ ಕೈ ಹಿಡಿಯೋಳು ಹೇಗಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಅಯ್ಯೋ, ಅದಕ್ಕೆ ನೋಡು, ಈ ಸಾಹಿತಿಗಳು ಸಾಹಸ ಮಾಡಬಾರ್ದು ಅನ್ನೋದು. ನೋಡು, ನನಗೆ ತುಂಬಾ ಕೆಲಸ ಇದೆ, ನಾನು ಬರ್ತೀನಿ. ನಾಳೆನೆ ಮದುವೆ, ಮರಿಬೇಡ. ಆಮೇಲೆ ಏನಾದ್ರು ಕತೆ ಗೀತೆ ನೋಡು. ಬರ್ತೀನಿ, ಅಂದ್ಮೇಲೆ ಬರ್ತೀನಿ. ಓಕೆ, ಸೀ ಯು ದೆನ್. ಸೀ ಯು, ಬಾಯ್. ನಿಜ ಹೇಳಿದ್ರು ಕಷ್ಟ, ಹೇಳದೇ ಇದ್ರು ಕಷ್ಟ. ನಾನು ಹೇಳ್ತಾ ಇದ್ದಲ್ಲ, ಆ ಹುಡುಗ ಅವನೇ. ಹೌದಾ? Thank you.
ದತ್ತ ಸರ್ ಅವನ್ ಸ್ವಲ್ಪ ಕರಿ. ಸರಿ ಸರ್. ಸರ್ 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 ಒಂದ್ ನಿಮಿಷ, ನಿಮ್ಮನ್ನ ಡೈರೆಕ್ಟರ್ ಕರಿತಾ ಇದ್ದಾರೆ, ಒಂದ್ ನಿಮಿಷ ಬಂದ ಹೋಗ್ಬೇಕಂತ. ಹೌದು ಸರ್, ಬನ್ನಿ. ನಾನು ಡೈರೆಕ್ಟರ್ ಪ್ರಭಾಕರ್ ಅಂತ. ಗೊತ್ತು ಸರ್, ನಿಮ್ ಚಿತ್ರಗಳನ್ನ ನೋಡಿದೀನಿ. ಮುಂದಿನ ಚಿತ್ರ ಯಾವ್ದು ಸರ್? ಕನಸಿನ ಕವಿತೆಗಳು. ಯಾರು ಸರ್ ಹೀರೋ? ನೀವೇ ರೀ ಸರ್. ಎಸ್, ಯು ಆರ್ ಮೈ ಹೀರೋ ಸರ್. ಅಡ್ವಾನ್ಸ್ ಆಗಿ ಚೆಕ್ ಕೊಡಿ. ನಾನ್ ನಂಬಿಕೆ ಆಗ್ತಿಲ್ಲ. ಆಲ್ ದ ಬೆಸ್ಟ್. ಥ್ಯಾಂಕ್ ಯು ಸರ್. ಬರ್ತೀನಿ ಸರ್. ನನ್ನ ಅಡ್ರೆಸ್ ಇದೆ ಇದೆ ನನ್ನ ಹತ್ರ ಇದೆ. ಥ್ಯಾಂಕ್ ಯು ಸರ್. ಮೋನಾ, ಮೋನಾ, ಐ ಆಮ್ ಗೋಯಿಂಗ್ ಟು ಬಿ ಅ ಸ್ಟಾರ್. ಏನಾಯ್ತು ಮೋನಾ ಹೇಳು. ಬಿ ಎಸ್ ಆರ್ ಪ್ರೊಡಕ್ಷನ್ ಸರ್ ನಾನು ಹೀರೋ ಆಗಿ ಬುಕ್ ಮಾಡಿದಾರೆ ಕಣೋ. ಹೌದು, ನೋಡು ನೋಡು. ಅಡ್ವಾನ್ಸ್ ಮೋಹನ್ ಆರ್ಟಿಸ್ಟ್ ಆರ್ಟಿಸ್ಟ್ ಕಣೋ. ರುಪೀಸ್ 5000 ಇಟ್ಕೊಳೋ. ಮೋನಾ ಒಳಗಡೆ ಬರೋ, ಒಳಗಡೆ ಬರೋ. ರಘು, ಲವ್ ಸ್ಟೋರಿ ಅಂತ ಕಣೋ. ನಾನು ಸೂಟ್ ಒಳಗಡೆ ಜನ ನನ್ನ ಒಪ್ಕೊಳ್ತಾರಲ್ವನ? ಒಪ್ಕೊಳ್ತಾರ ಕಣೋ, ಖಂಡಿತ ಒಪ್ಕೊಳ್ತಾರೆ. ಹಾಂ ರಘು, ಮಧು ಹೇಳ್ಬಿಟ್ಟು ಬಂದ್ಬಿಡ್ತೀನಿ ಕಣೋ. ಮಧು ನನ್ನ ಹೀರೋ ಆಗ್ಬೇಕು ಅಂತ ತುಂಬಾ ಆಸೆ ಕಣೋ. ಓ ಹೇಳ್ಬಿಡ್ತೀನಿ. ಮೋನಾ ಒಂದೇ ನಿಮಿಷ ಬಂದೆ. ಮೋನಾ ಒಂದ್ ನಿಮಿಷ ಬಾರ. ಇದು ಮಧು. ಛ, ಇಂಥ ಸಮಯದಲ್ಲೆಲ್ಲ ಹೊರಟೋಗಿದ್ದಾಳಲ್ಲ, ಮನೆ ಬೀಗ ಹಾಕಿದೆ, ಯಾರು ಇದ್ದಂಗಿಲ್ಲ. ಗೊತ್ತು ಬಾರ. ಹೇಯ್, ಅವತ್ತು ಅವತ್ತಿ ಬೈಕ್ ಕೊಡಲ್ಲ ಅಂತ ಹೇಳಿದ್ಯಲ್ಲ, ಈ ಪಿಕ್ಚರ್ ರಿಲೀಸ್ ಆಗ್ಲಿ, ನಿನಗೊಂದು ಕಾರೆ ಬಿಟ್ಟಿ ಕೊಡ್ತೀನಿ ಕಣೋ. ಆಯ್ತು ಬಾರೋ. ತಗೋ ಬಿಟ್ಟಿ. ಮೋನಾ, ನಿಂಗೊಂದು ವಿಚಾರ ಹೇಳ್ಬೇಕು. ಒಳಗಡೆ ಬಾ, ಒಳಗಡೆ ಬಾರೋ ಹೇಳ್ತೀನಿ. ಒಳಗಡೆ ಬಾರೋ ಹೇಳ್ತೀನಿ. ಬರಲ್ಲ ಹೇಳೋ. ಹೇಳ್ತೀನಿ ಬಾ. ಏನು ಹೇಳೋ? ಕೂತ್ಕೋ. ಮೋಹನ, ಮಧುಗೆ ಮದುವೆ ಫಿಕ್ಸ್ ಆಗಿದೆ. ಇದ್ರ ಜೊತೆ ಈ ಕಾಗದನೂ ಇತ್ತು. ಕಣ್ಣೀರ್ ಬಿದ್ದು ಎಲ್ಲ ಅಳಿಸೋದಾಗಿದೆ. ಎಲ್ಲರೂ ನಿಂತ ಇದಾರಲ್ಲಪ್ಪ, ಕೂರ್ಸು. ನಡಿ ನಡಿ ನಡಿ. ಮದುವೆಗೆ ಬಂದಿದ್ರ, ಆಟ ಆಡಕ್ ಬಂದಿದ್ರ, ಟೈಮ್ ಆಯ್ತು ಹೇಳ್ರ. ನನ್ನ ಮಕ್ಕಳ ಊಟಕ್ಕೆ ಟೈಮ್ ಆಯ್ತಾ ಗುರು? ಊಟಕ್ಕಲ್ವೋ ನನ್ನ ಮಗನೇ, ಮುಹೂರ್ತಕ್ಕೆ. ಸ್ವಲ್ಪ ಬೇಗ ಹೋಗಿ. ಮಧು ಲವ್ ಮಾಡೋದೊಬ್ಬನ್ನ, ಲವ್ ಮಾಡ್ತೀನಿ ಅಂತ ಹೇಳೋದೊಬ್ಬನ್ನ, ಮದುವೆ ಆಗದ ಇನ್ನೊಬ್ಬನ್ನ, ಫಸ್ಟ್ ಡೇಟ್ಗೆ ಬೇರೊಬ್ಬ ಇದ್ದಾನಾ? ಯಾರ ನೀನು? ಯಾಕಾಗೆಲ್ಲ ಮಾತಾಡ್ತೀಯಾ?
ಅವಳನ್ನ ಕೇಳ ನಿನಗೆ ಎಷ್ಟು ಜನ ಮಿಂಡಂದಿರು ಅಂತ ಆ ಲಿಸ್ಟ್ ಅಲ್ಲಿ ನನ್ನಿಷ್ಟನ್ನು ಹೇಳ್ತಾಳೆ ಮನೋಟ್ಕರಿ ಲೇಟ್ ಆಯ್ತು ಆಯ್ತು ರಾಯ ಸಮಾಧಾನ ಮಾಡ್ಕೊಳ್ಳಿ ಆಗಿದ್ದ ಆಗೋಯ್ತು ಈಗ ಏನ್ ಪ್ರಯೋಜನ ನೀವೇನು ಯೋಚನೆ ಮಾಡಬೇಡಿ ಬಾವಾ ಈ ಯೋಚನೆ ಮಾಡಕ್ಕೆ ಇನ್ನೇನು ಉಳಿದಿದೆ ಒಟ್ಟಾರೆ ನನ್ನ ಮಗಳನ್ನ ನನ್ನ ಹಿಡಿದಲ್ಲಿ ಬೆಳೆಸಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ ರಾಜಶೇಖರ್ ಮೊದಕ್ ಸ್ವಲ್ಪ ಸಮಾಧಾನ ಹೇಳಿ ಹೋಗಪ್ಪ ಈಗ ನಾನು ಏನ್ ಹೇಳೋ ಸ್ಥಿತಿಲೂ ಇಲ್ಲಕ್ಕ ನಾನು ಸಾಕಿದ ಮಧು ಇವತ್ತು ನನ್ನ ಪಾಲಿಗೆ ಸತ್ತೋದ್ಲು ಅಲ್ಲ ಅಷ್ಟೊಂದು ಅವಂತರ ಆಗಿದ್ರು ಗುರ್ತಿ ತರ ಓಡಾಡ್ತಿದ್ದಾಳೆ ನೋಡಮ್ಮ ನನ್ನಂತಳಾಗಿದ್ರೆ ಇಷ್ಟೊತ್ತಿ ಕೆರೆನ ಬಾವಿನೋ ನೋಡ್ಬಿಡ್ತಿದ್ದೆ ನೀನ್ ಒಳ್ಳೆ ಚೆನ್ನಾಗಿ ಹೇಳ್ದೆ ನಿಂಗೆ ಬದುಕಿದ್ದು ಇನ್ನೂ ನಾಟಾರ ಮನೆ ಮುರಿಬಾರ್ದ ರಂಗ ರಂಗ ಮೇಷ ಮಗಳ ಮದ್ವೆ ಯಾಕಲ ನಿಂತೋಯ್ತು ಪಟ್ಟಣದಾಗ ಓದ್ತಿದ್ದಲ್ಲಪ್ಪ ಅಲ್ಲೇ ಅವನ ಅಡ್ಜಸ್ಟ್ ಮಾಡ್ಕೊಂಡಿದ್ಲಂತೆ ಅದು ಕಟ್ಕೊಳ್ಳೋನಿಗೆ ಗೊತ್ತಾಯ್ತು ಬಿಟ್ಟ ಮತ್ತಿನೇನ್ ಮಾಡ್ತಾನೆ ನೀನ್ ಅದ್ರ ಕಟ್ಕೋತಿದ್ಯಾ ನಾಯಿಗೆ ಹಾಕಿದ್ ನಾಯಿಗೆ ಸರಿ ಅದನ್ನ ಮತ್ತೆ ಎತ್ಕೊಳಕ್ ಆಗ್ತದ ನಾಯಿಗೆ ಹಾಕಿದ್ ನಾಯಿಗೆ ಸರಿ ಅದನ್ನ ಮತ್ತೆ ಎತ್ಕೊಳಕ್ ಆಗ್ತದ ಅವಳಿನ್ ಬದುಕಿರ್ಬಾರ್ದು ಅವಳಿನ್ ಬದುಕಿರ್ಬಾರ್ದು ಏನಂದ್ರೆ ಏನ್ ಜನಕ್ಕೆ ಮಧು ಎಲ್ಲೂ ಕಾಣಿಸ್ತಾ ಇಲ್ವಲ್ಲ ಮಧು ಕಾಣಿಸ್ತಿಲ್ವಾ ಕೆಂಪಣ್ಣ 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 ಮೇಷ ಮನೆ ಎಲ್ಲ ಓಡೋ ಬಿಟ್ಟಾಳಂತೆ ಹೌದೇನು ಗುಬ್ಬಣ್ಣ ಗುಬ್ಬಣ್ಣ ಹೌದಾ ಸುಬ್ಬಕ್ಕ ಸುಬ್ಬಕ್ಕ ಮೇಷುಮಳು ಎಲ್ಲ ಓಡೋಗ್ಬಿಟ್ಟಳಂತೆ ಹೌದಿಲ್ಲ ಬಸಣ್ಣ ಮೇಷುಮಳು ಎಲ್ಲ ಓಡೋಗ್ಬಿಟ್ಟಳಂತೆ
ಸಾಗರ್ ಸಾರಿ ಕಣೋ, ಇಷ್ಟಕ್ಕೆಲ್ಲ ಕಾರಣ ನಾನೇ. ನೀನ್ ಕಾರಣನಾ? ನನ್ನ ಹಣೆ ಬರಕ್ ನೀನ್ ಯಾಕೆ ಹೊಣೆ ಆಗ್ತೀಯ? ಹೌದು ಸಾಗರ್, ಅವತ್ ನೀನ್ ನನ್ಗೆ ಲಗ್ನ ಪತ್ರಿಕೆ ಕೊಟ್ಟೋದಾಗ ಸರ್ ಬಿಲ್ಲು ಇನ್ನೊಂದು ಫೋಟೋ ಇತ್ತಲ್ಲ ಅವ್ರು ತಗೊಂಡೋದ್ರಲ್ಲ. ಹಲೋ ಸರ್, ಅವತ್ ನನ್ನಿಂದ ಅವನಿಗೆ ಆ ಫೋಟೋ ಸಿಗದೆ ಇದ್ದಿದ್ರೆ ಈ ರೀತಿ ಅನಾಹುತ ಆಗ್ತಾನೆ ಇರಲಿಲ್ಲ. ದರಿದ್ರ ರಾಸ್ಕಲ್ ಆ ರೀತಿ ಮೋಸ ಮಾಡಬಾರ್ದಿತ್ತು. ಚಿಕ್ಕನಿಂದ ಒಟ್ಟಿಗೆ ಬೆಳೆದ ಮಧುನೇ ಮೋಸ ಮಾಡಿದ್ಮೇಲೆ ಬೇರೆಯವರು ಮೋಸ ಮಾಡೋದ್ರಲ್ಲಿ ಆಶ್ಚರ್ಯ ಏನಿದೆ ನೋಡು. ಮಧು ನನಗೆ ಎಂಥ ಪರಿಸ್ಥಿತಿ ತಂದಿಟ್ಲು. ನಾನು ಅವಳನ್ನ ಎಷ್ಟೊಂದು ಪ್ರೀತಿಸ್ತಾ ಇದ್ದೆ ಗೊತ್ತಾ? ಜೀವನದಲ್ಲಿ ಎಷ್ಟೊಂದು ಆಶಾ ಗೋಪುರವನ್ನು ಕಟ್ಕೊಂಡಿದ್ದೆ, ಆದರೆ ಅದೆಲ್ಲ ನೀರಾಗೋಯ್ತು. ಅದೆಲ್ಲ ನೀರಾಗೋಯ್ತು. ಟೇಕ್ ಇಟ್ ಈಸಿ, ಸಮಾಧಾನ ಮಾಡ್ಕೋ. ಜೀವನದಲ್ಲಿ ಏನು ನಡಿಬೇಕೋ ಅದು ನಡೀತಾನೆ ಇರುತ್ತೆ. ನಾನು ನಿನಗೆ ಕೊಡೋ ಸಜೆಷನ್ ಇಷ್ಟೇ, ನೀನು ನಿಂತು ಕೊಳವಾಗದೆ ಹರಿಯೋ ಹೊಳೆ ಆಗಬೇಕು ಸಾಗರ್. ಹರಿಯೋ ಹೊಳೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ ಸರ್. ಹಲೋ, ಬೆಂಗಳೂರಿಂದ ಬರ್ತಾ ಇದ್ದೀರಾ? ವಿಷಯ ಕೇಳಿ ತುಂಬ ಬೇಜಾರಾಯ್ತು ಸರ್. ಆರೋಗ್ಯ ಇದ್ದೀರಾ? ರಘು ಬರ್ಲಿಲ್ವಾ? ನನ್ನ ಜೊತೆನೆ ಬಂದ, ಹಿಂದೆ ಯಾರೋ ಸಿಕ್ಕಿದ್ರು. ಇವತ್ತೇ ಆಟೋ ಸಿಕ್ ಸರ್, ಬನ್ನಿ ಸರ್, ಡ್ರಾಪ್ ಕೊಡ್ತೀನಿ. ಪರವಾಗಿಲ್ಲ, ನಾನು ಬರ್ತೀನಿ. ಗೊತ್ತಿತ್ತು ಒಂದಲ್ಲ ಒಂದಿನ ಇಲ್ಲ ಖಂಡಿತ ಬಂದೇ ಬರ್ತೀಯ ಅಂತ. ಎದುರ್ಕೋಬೇಡ, ನಾ ರೇಪ್ ಕ್ಯೂಪ್ ಮಾಡಲ್ಲ, ಅದು ಎಲ್ಲ ವಿಲನ್ಗಳು ಮಾಡೋ ಕೆಲಸ. ಇನ್ನೊಬ್ಬರು ಮಾಡೋದನ್ನ ಈ ಸ್ಟೈಲ್ ರಾಜ ಯಾವತ್ತೂ ಮಾಡಲ್ಲ. ಮತ್ತೇನು ಮಾಡ್ತೀನಿ ಅಂತೀಯಾ? ಮರ್ಡರ್, ಬ್ಲಾಕ್ ಮೇಲ್ ಮಾಡ್ತೀಯೇನೆ? ನೀನಿದ್ರೆ ತಾನೆ ಎಲ್ಲರೂ ಲವ್ ಲೆಟರ್ ಬರೆಯೋದು. ನೀನು ಬದುಕಿರಬಾರ್ದು, ನೀನು ಬದುಕಿರಬಾರ್ದು. ಇಷ್ಟೊತ್ತಿನಲ್ಲಿ ಯಾಕೆ ಗಾಬರಿ ಆಗಿದ್ಯಾ? ನನಗೆ ಕ್ಷಮಿಸ್ಬಿಡು ಸಾಗರ್, ನನ್ನಿಂದ ನನಗೆ ತುಂಬಾ ಮೋಸ ಆಯ್ತು. ಇದ್ರ ಬಗ್ಗೆ ಎಷ್ಟೇ ಮಾತಾಡಿದ್ರು ಏನು ಪ್ರಯೋಜನ ಇಲ್ಲ ಮಧು. ಆಶಾ ಗೋಪುರಗಳೆಲ್ಲ ನೀರಲ್ಲಿ ಕೊಚ್ಚೋಯ್ತು. ನೆಡಿ, ಮನೆಗೆ ಹೋಗೋಣ. ಬೇಡ ಸಾಗರ್, ಒಂದು ವೇಳೆ ನಿನ್ ಜೊತೆ ನಿನ್ ಮನೆಗೆ ಬರ್ಬೇಕು ಅಂತ ನನ್ನ ಹಣೆಯಲ್ಲಿ ಬರ್ತಿದ್ರೆ ಆ ಕಾಲ ಬಂದಾಗ ಖಂಡಿತ ನಾನ್ ಬರ್ತೀನಿ. ಸರಿ, ಇವಾಗ ಎಲ್ಲಿ ಹೋಗ್ತೀಯಾ? ಲಲಿತಿನ ಮನೆಗೆ. ನಡಿ, ನಾನೇ ಡ್ರಾಪ್ ಮಾಡ್ತೀನಿ. ಕಮ್ ಆನ್. ಥ್ಯಾಂಕ್ ಯು. ಮತ್ತೆ ಕಿಳಿತಾನೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಕಣೆ. ರಾಜ ತಪ್ಪು ತಿಳ್ಕೊಂಡಿದ್ದಾನೆ. ಆ ರೀತಿ ಲೆಟ್ರ್ ಬರೆದವಳು ಕಲ್ಯಾಣಿ. ಕಾಲೇಜ್ನಲ್ಲಿ ನೀನ್ ಹಿಂದೆ ಸುತ್ತಾ ಇದ್ದದ್ ನೋಡಿ ತಮಾಷೆಗೆ ಅಂತ ನೀನ್ ಬರ್ದಾಗೆ ಲೆಟ್ರ್ ಅವಳು ಬರದ್ಲು. ಈಗ ನೀನ್ ಕುತ್ತಿಗೆಗೆ ಬಂತು ನೋಡಿದ್ಯ. ಆಮೇಲೆ ಮೋಹನ್ ಸಿಕ್ಕಿದ್ರ? ಎಲ್ಲ ಆಸ್ಪತ್ರೆನೂ ಹುಡುಕಾಯ್ತು, ಎಲ್ಲೂ ಸಿಕ್ಲಿಲ್ಲ. ಅವ್ರಿಗೆ ತುಂಬಾ ಸೀರಿಯಸ್ ಆಗಿ ಅವ್ರ ಫ್ರೆಂಡು ಬೆಂಗಳೂರಿಗೆ ಕರ್ಕೊಂಡು ಹೋದ್ರಂತೆ. ಈ ಆಳಾದ ಲವ್ವೇ ಹೀಗೆ ಕಣೆ, ಪ್ರಾರಂಭದಲ್ಲಿ ಎಷ್ಟು ಸಿಹಿ ಆಗಿರುತ್ತೋ ಕೊನೆಗೆ ಅಷ್ಟೇ ಕಹಿ ಆಗ್ಬಿಡುತ್ತೆ. ಇದೇ ಲವ್ ಇನ್ ನೇಚರು. ಆಮೇಲೆ ಕಲ್ಯಾಣಿ ವಿಷಯ ಗೊತ್ತಾ ನಿಮ್ಗೆ? ಏನು? ಹಣಕ್ಕೋಸ್ಕರ ಸಿಕ್ತವ್ರ ಜೊತೆಲೆಲ್ಲ ಹೋಗ್ತಿದ್ದಾಳೆ. ನೋಡಿದ್ಯಾ ಹುಡುಗಾಟ ಯಾವ ಮಟ್ಟಕ್ಕೆ ಕರ್ಕೊಂಡೋಯ್ತು ಅಂತ? ನಿನ್ ಜೀವನ ಈ ರೀತಿ ಬೆಂಗಾಡಾಗುತ್ತೆ ಅಂತ ನನ್ ಕನ್ಸು ಮನ್ಸಲ್ಲೂ ನೆನ್ಸಿರ್ಲಿಲ್ಲ. ಹಲೋ, ಇವತ್ತು ತುಂಬಾ ಬಿಸಿಲಲ್ಲ? ಲೈನ್ ಹೊಡಿತಿದ್ದೀರಾ? ಇದು ಗೊತ್ತು, ಲವ್ ಲೆಟರ್. ಐ ಲವ್ ಯು ಅಂತ ಬರ್ದಿರ್ತೀರಾ, ನನ್ನನ್ನ ಚಂದ್ರ ಹಾಗೆ ಹೀಗೆ ಅಂತ ವರ್ಣಿಸಿರ್ತೀರಾ. ಅಲ್ನೋಡಿ, ಅಲ್ಲಿ ಮೂರ್ ಜನ ಸ್ಟೈಲ್ ಆಗಿ ನಿಂತಿದಾರಲ್ಲ, ಅವರೆಲ್ಲ ಇದಕ್ಕೆ ಕಾಯ್ತಾ ಇರೋದು. ದಿನಕ್ಕೊಂದು 100 ಲೆಟರ್ ಬರಬಹುದು, ಅದ್ರಲ್ಲಿ ಯಾವ್ದನ್ನ ಅಂತ ಓದ್ಲಿ, ಯಾರನ್ನ ಅಂತ ಲವ್ ಮಾಡ್ಲಿ,
ನೀವು ಬೇರೆ ಕಡೆ ಟ್ರೈ ಮಾಡಿ ಬೈ ಮೇಡಂ ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೀನಿ ನನ್ನ ಟೈಮ್ ಇಲ್ಲ ನಿಜವಾಗ್ಲೂ ಪ್ರೀತಿಸ್ತಿದ್ದೀನಿ ನಿಜವಾಗ್ಲೂ ಟೈಮ್ ಇಲ್ಲ ರೀ ಯಾರು ನಿಂತ್ಕೊಳ್ಳಲ್ಲ ಮೂರು ಜನ ನಿನಗೋಸ್ಕರ ಕಾಯ್ತಿದಾರ ನನಗೋಸ್ಕರ ಎಷ್ಟು ಜನ ಇದ್ದಾರೆ ಗೊತ್ತಾ ಮುಂದ್ಗಡೆ ಮನೆ ಮಲ್ಲಿಕಾ ಪಕ್ಕದ ಮನೆ ಚಂದ್ರಿಕಾ ಮೇಲ್ಗಡೆ ಮನೆ ದೇವಿಕಾ ಕೆಳಗಡೆ ಮನೆ ರಾಧಿಕಾ ಆ ಕಡೆ ಭವ್ಯ ಈ ಕಡೆ ಕಾವ್ಯ ಅವರೆಲ್ಲ ಸೇಫ್ ಆಗಿದ್ದಾರೆ ಅವರೆಲ್ಲ ನಿಮ್ಗಲ್ಲ ನಿಮ್ಗಿರೋಳು ನಾನೊಬ್ಳೆ ಮೋನ ಹೀಗೆ ಯೋಚನೆ ಮಾಡಿದ್ರೆ ಹೇಗೋ ನಿನ್ನೆ ರಾತ್ರಿ ನಾನು ಶಿವನಳ್ಳಿಗೆ ಹೋಗಿದ್ದೆ ಮದು ಸಿಕ್ಕಿದ್ಲ ನಾಲ್ಕೈದು ದಿವಸದಿಂದ ಅವಳು ಕಾಣೆ ಆಗಿದ್ದಾಳಂತೆ ವಾಟ್ ಅವಳು ಬದುಕಿಲ್ಲ ಅಂತ ಕಾಣುತ್ತೆ ಕಣೋ ಓ ನೋ ಗಂಗಣ್ಣ ಬನ್ನಿ ಬನ್ನಿ ಯಾವಾಗ ಬಂದ್ರಿ ಆ ದೇವರು ನಿಮಗೆ ಹಿಂಗೆ ಮಾಡಬಾರ್ದಾಗಿತ್ತು ಏನ್ ಮಾಡುದು ಗಂಗಣ್ಣ ಮಾಡ್ಬಿಟ್ನಲ್ಲ ಅಚ್ಚರಿ ಅಂಕಲ್ ಎಲ್ಲೋದ್ರು ಓ ನಿಮಗೆ ವಿಷಯನೇ ಗೊತ್ತಿಲ್ವಾ ಅವರು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೊರಟೋದ್ರು ಟ್ರಾನ್ಸ್ಫರಾ ಯಾಕೆ ಯಾಕೆ ಏನು ಅಂತ ಗೊತ್ತಿಲ್ಲ ನಮ್ಮ ಸಂಬಂಧಿಕರಿಂದ ದೂರ ಇರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತಿದ್ರು ಬೇರೆ ಸಾಹೇಬರು ಬಂದವರೇ ನನ್ನನ್ನು ಇಲ್ಲೇ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ ಮೋಹನ್ ನೋಡ್ದ ಅವ್ರು ಇತ್ತೀಚೆಗೆ ಕಾಣ್ತಾನೇ ಇಲ್ಲ ತಾಯಿ ಎಲ್ಲೋದ್ರು ಏನು ಮೋಹನ ಮೋಹನ ಡಾಕ್ಟರ್ ಏನು ಹೇಳಿದ್ರು ನಿನಗೆ ಬದುಕಬೇಕು ಅಂತ ಆಸೆನೇ ಇಲ್ವೇನೋ ಬದುಕು ಯಾತಕ್ಕೋಸ್ಕರ ಬದುಕಬೇಕು ಯಾರಿಗೋಸ್ಕರ ಬದುಕಬೇಕು ನನ್ನ ಜೀವಕ್ಕೆ ಯಾರು ಚೇತನ ಶಕ್ತಿ ಆಗಿದ್ರು ಅವರೇ ನನ್ನ ಬಿಟ್ಟು ಹೋದ್ಮೇಲೆ ಇನ್ ಯಾರಿಗೋಸ್ಕರ ನಾನು ಬದುಕಬೇಕು ರಘು ಮೋಹನ ಬಾ ಹೋಗೋಣ ಬಾ ಬಾ ರಘು ಈ ನಥದರ್ಶನ ಕಟ್ಕೊಂಡು ನೀನ್ ಯಾಕೋ ಕಷ್ಟಪಡ್ತಿದ್ಯಾ ಯಾಕೋ ಹುಚ್ಚುಚ್ಚಾಗಿ ಮಾತಾಡ್ತೀಯಾ ರಘು ಸತ್ಯವಾಗಿ ಹೇಳ್ತಿದ್ದೀನಮ್ಮ ಇದು ನನ್ನ ಜೀವನದ ಕೊನೆಯ ಅಧ್ಯಾಯ ಕೊಡೋ ಓನ ಕತ್ಲೆ ಆಯ್ತು ಅಂತ ಅಳ್ತಾ ಕೂತ್ಕೊಂಡ್ರೆ ನಕ್ಷತ್ರಗಳನ್ನ ಕಾಣೋ ಭಾಗ್ಯನೂ ಕಳ್ಕೋಬೇಕಾಗತ್ತೆ ಈ ಕಣೋ ನಿನ್ ಜೀವನ ಪ್ರಾರಂಭ ನೋಡು ಸಿನಿಮಾ ಡೈರೆಕ್ಟ್ರಿಂದ ಲೆಟರ್ ಬಂದಿದೆ ನಾಳೆನೇ ಶೂಟಿಂಗ್ ಅಂತೆ ಹ್ಮ್ ನನಗೆ ಅವಕಾಶ ಬೇಡಮ್ಮ ಆ ಡೈರೆಕ್ಟರ್ ಹೇಳಿ ಅವಕಾಶ ನಾ ಬೇರೆ ಯಾರಿಗಾರು ಕೊಡಿಸ್ಬಿಡು ಮೋನ ಮನುಷ್ಯನಿಗೆ ಲೈಫಲ್ಲಿ ಒಳ್ಳೆ ಅವಕಾಶಗಳು ಬರೋದು ಬಹಳ ಕಡಿಮೆ ಅದನ್ನು ಮಿಸ್ ಮಾಡಿದ್ರೆ ಮತ್ತೆ ಮತ್ತೆ ಈ ಅವಕಾಶಗಳು ಬರಲ್ಲ ರೈಲ್ ಬಂದಾಗ ನಾವು ಹತ್ತಕ್ಕೆ ಹೊರತು ನಾವು ಹೋಗಿ ನಿಂತಾಗಲೆಲ್ಲ ರೈಲ್ ಬರಲ್ಲ ಕಣೋ ನನ್ನ ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೊಳೋ ನೋಡು ನನ್ನ ಫ್ರೆಂಡ್ಶಿಪ್ನ ಏನೇನೋ ವ್ಯಾಲ್ಯೂ ಕೊಡೋ ಹಾಗಿದ್ರೆ ನಾಳೆ ಬೆಳಗ್ಗೆ ಶೂಟಿಂಗ್ ಇದೆ ನೀ ಅಲ್ಲಿದ್ದೇ ಇರ್ತೀಯ ನನ್ನ ಈ ಚಿತ್ರದ ಮೇನ್ ಥೀಮೆ ಒಂಥರ ಡೀಪ್ ಲವ್ ಇಬ್ಬರು ಲವರ್ಸು ಒಬ್ರನ್ನೊಬ್ಬರು ತುಂಬ ಪ್ರೀತಿಸಿರ್ತಾರೆ ಅವ್ರ ಪ್ರೇಮ ಯಾವ ಮಟ್ಟದ್ದು ಅಂತಂದ್ರೆ ಒಬ್ರನ್ನೊಬ್ಬರು ಒಂದು ಕ್ಷಣನೂ ಬಿಟ್ಟು ಇರೋದೇ ಇಲ್ಲ ಹೀಗಿರಬೇಕಾದ್ರೆ ಹೀರೋ ಹೀರೋಯಿನ್ನ ಕಳ್ಕೊತಾನೆ ಐ ಮೀನ್ ಶಿ ಈಸ್ ಆಲ್ರೆಡಿ ಡೆಡ್ ಮೋಹನ್ ಯಾಕೆ ಹೇಳ್ತಾ ಇದ್ದೀರಾ ಸರ್ ನಿಮ್ಮ ಹೀರೋ ಪರಿಸ್ಥಿತಿ ಕೇಳಿದ್ರೆ ನನ್ನಿಂದ ದುಃಖ ತಡ್ಕೊಳಕ್ ಆಗ್ತಿಲ್ಲ ಸರ್ ವೆರಿ ಗುಡ್ ಈ ರೀತಿ ಇನ್ವಾಲ್ವ್ ಆದ್ರೆ ಎಫೆಕ್ಟ್ ಸಿಗೋದು ಹೀಗಿರ್ಬೇಕಾದ್ರೆ ಅವನಿಗೆ ಅವಳು ಬಿಟ್ಟಿರೋಕೆ ಆಗ್ತಾ ಇಲ್ಲ ಅವಳಿಗೋಸ್ಕರ ಹುಚ್ಚಿನ ತರ ಬೀದಿ ಬೀದಿ ಅಲಿತಾನೆ ಹುಡುಕ್ತಾನೆ ಅವಳಿಲ್ಲದ ಜೀವನ ಬೇಡ ಅಂತ ನಿರ್ಧಾರ ಮಾಡ್ತಾನೆ ಮಧು ಹಾ
ನಂದು ಎದೆ ತುಂಬಿ ಸವಿ ನೀಲಿದೆ ನಾ ಬಂದು ನಿನ್ನಿಂದ ಮಧುಗೀರಿದೆ ಆ ಮೋಹ ಪ್ರೇಮ ಬಿಡಲಾರದೆ ಈ ಜೀವ ನಿನಗಾಗಿ ಮುಡುಪಾಗಿದೆ ಆ ಮಾತು ಆ ಸ್ಪರ್ಶ ಕನಸಾಯಿತೆ ಆ ಮಾತು ಆ ಸ್ಪರ್ಶ ಕನಸಾಯಿತೆ ಒಲವು ನಲಿವು ಬಾಡಿ ಹೋಯಿತೆ ಬಾನಾಡಿ ನಿನಗಾಗಿ ಕಾದೆ ಬಾನಿಂದ ನೀನೆಲ್ಲಿ ಹೋದೆ ಈ ಜೀವ ಸೋತಿಂದು ಹೋಳಾಗಿದೆ ಹಿಂದೇಕೆ ಮರೆಯಾಗಿ ಹೇ ಓ ಹೀಗೇಕೆ ನೋವು ತುಂಬಿದೆ ನೀ ತಂದ ನೂರಾಸೆ ಉಸಿರಾಗಿದೆ ಈ ಪ್ರಾಣ ನಿನಗೆಂದೆ ಹಸಿರಾಗಿದೆ ಅಣ್ಣಾಗಿ ನಾ ಬಿಟ್ಟು ಮಣ್ಣಾದರು ಮರು ಜನ್ಮ ನಾ ಪಡೆವೆ ನಿನಗಾಗಿಯೇ ಈ ದಾಹ ವ್ಯಾಮೋಹ ನನ್ನ ತಪ್ಪಿದೆ ಈ ದಾಹ ವ್ಯಾಮೋಹ ನನ್ನ ತಪ್ಪಿದೆ ಹಗಲು ಇರುಳು ನಿನ್ನ ಬಯಸಿದೆ ಮಧು ಚೆನ್ನಾಗಿ ಗೊತ್ತು ಈಸ್ ಎ ಹಾರ್ಟ್ ಪೇಷಂಟ್ ಇಸ್ ಇಟ್ ಎಸ್ ಅವ್ರ ಇದೇಗ ಒಂದ್ಸಾರಿ ಬಲವಾಗಿ ಪೆಟ್ಟು ಬಿದ್ದಿತ್ತು ಪೆಟ್ಟು ಅಂದ್ರೆ ಯಾರು ಹೊಡೆದಿದ್ರು ನಾನು ಆಗ್ಲೇ ಹೇಳಿದ್ದೆ ಸ್ಮೋಕು ಡ್ರಿಂಕ್ಸು ಯಾವುದು ತಗೋಬಾರ್ದು ಹೆಚ್ಚಿಗೆ ಶಬ್ದ ಇರೋ ಕಡೆ ಇರಬಾರ್ದು ಹೆಚ್ಚಾಗಿ ಮಾತಾಡಬಾರ್ದು ಅಂತ ಆದ್ರೆ ಅವ್ರು ಅದನ್ನು ಕೀಪ್ ಅಪ್ ಮಾಡಲಿಲ್ಲ ಓಕೆ ಗಾಡ್ ಈಸ್ ಗ್ರೇಟ್ ಓಕೆ ನಾನು ಬರ್ತೀನಿ ವೆಲ್ಕಮ್ ಬನ್ನಿ Oh.
ಮಧು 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 ಮೋಹನ್ ಮೋಹನ್ ನಿಮಗೋಸ್ಕರ ಮೋಹನ್ ಹೌ ಆರ್ ಯು ನಿಮ್ಮ ವೈಫಾ ಮೇಡಮ್ ಇವರು ಸ್ವಲ್ಪ ರೆಸ್ಟ್ ಬೇಕಾಗಿದೆ ಮೋಹನ್ ನಾನು ನಾಳೆ ಬರ್ತೀನಿ ಸಾಗ ಏನು ಬರೀತಾ ಇದೆಯಾ ಒಂದು ಹೊಸ ಕತೆ ಹೆಸರು ಪ್ರಣಯದ ಪಕ್ಷಿಗಳು ಅಂತ ಅಳ್ಬೇಡ ಕಣೋ ಅರ್ಥವಾಯ್ತು ಇದು ಇದು ನಮ್ಮ ಕತೆ ಅಲ್ವಾ ನನ್ನಿಂದ ನಿನ್ನ ಜೀವನ ಹೀಗಾಗತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ ಕಣೋ ನನ್ನ ಜೀವನದ ಬಗ್ಗೆ ನನಗೆ ಚಿಂತೆ ಇಲ್ಲ ಆದರೆ ಮಧು ಜೀವನ ಹೀಗಾಗಬಾರ್ದಾಗಿತ್ತು ನೀನು ಹೇಳ್ದಾಗೆ ಈ ಪರಿಸ್ಥಿತಿಯಲ್ಲಿ ಮಧು ಮೋಹನ್ನ ಒಟ್ಟುಗೂಡಿಸ್ಬೇಕು ಏನಂತೀಯ ಸಾಗರ್ ಒಂದು ವಿಷಯ ಹೇಳೋದನ್ನೇ ಮರ್ತೋಗಿದ್ದೆ ಮೋಹನ್ ಶೂಟಿಂಗ್ನಲ್ಲಿ ಆ್ಯಕ್ಟ್ ಮಾಡ್ತಾ ಮಾಡ್ತಾ ಬ್ಲಡ್ ವಾಮಿಟ್ ಮಾಡ್ಕೊಂಡ್ಬಿಟ್ರು ಆಮೇಲೆ ಏನಾಯ್ತು ಆಮೇಲೆ ಏನು ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ ನಾನು ಅವ್ರು ನೋಡ್ಬೇಕಲ್ಲ ಸಂಜೆ ವಿಸಿಟಿಂಗ್ ಅವರ್ಸಲ್ಲಿ ಹೋಗೋಣ ಹಲೋ ಮೋಹನ್ ಮೀಟ್ ಮಿಸ್ಟರ್ ಸಾಗರ್ ಹಲೋ ಹಲೋ ಸಾಗರ್ ಅಂದ್ರೆ ಮಧುನ ಮದುವೆ ಹಲೋ ವಾ ಕೂತ್ಕೊಳ್ಳಿ ಚೆನ್ನಾಗಿದ್ದೀರಾ ಸರ್ ಮದುವೆ ಯಾಕೆ ನಿಲ್ಲಿಸ್ಬಿಟ್ರಿ ಒಳ್ಳೇದಕ್ಕೆ ಮಧು ನನಗೆ ತುಂಬಾ ಹತ್ತಿರದವಳು ನಾನು ಅವಳು ಚಿಕ್ಕಂದಿಂದ ಒಟ್ಟಿಗೆ ಬೆಳೆದ್ವಿ ಒಟ್ಟಿಗೆ ಕಲ್ತ್ವಿ ಒಂದೇ ಮನೆಯವ್ರ ತರ ಇದ್ವಿ ನಮ್ಮ ನಡೆ ನುಡಿ ಓಡಾಟ ನೋಡಿ ನಮ್ಮ ಹಿರಿಯರು ಈ ಮದುವೆ ನಿಶ್ಚಯ ಮಾಡಿದ್ರು ಮದುವೆ ದಿನ ಮಧು ನಿಮ್ಮನ್ನು ಪ್ರೀತಿಸ್ತಿರೋ ವಿಷಯ ಗೊತ್ತಾಯ್ತು ಅವಳನ್ನ ನಾನು ಎಷ್ಟೇ ಪ್ರೀತಿಸ್ತಾ ಇದ್ರು ಅವಳ ಆಸೆ ಗಂಡಿ ಬರೋನಲ್ಲ ನಾನು ಅವಳೆಲ್ಲೇ ಇದ್ರು ನಗ್ನಗ್ತಾ ಇರ್ಬೇಕನ್ನೋದೇ ನನ್ನ ಆಸೆ ಮೋಹನ್ ಇದುವರೆಗೆ ನಡೆದದನ್ನೆಲ್ಲ ಒಂದು ಕಹಿಗಟ್ಟೆಯಿಂದ ಮರೆತು ಮತ್ತೆ ನೀವಿಬ್ಬರು ಒಂದಾಗಬೇಕನ್ನೋದೇ ನನ್ನ ಆಸೆ ನನ್ನ ಆಸೆನ ನೆರವೇರಿಸ್ಕೊಡ್ತೀರ ತಾನೆ ಮಿಸ್ಟರ್ ಸಾಗರ್ ಪ್ಲೀಸ್ ಆಗಲ್ಲ ಅಂತ ಮಾತ್ರ ಹೇಳ್ಬಿಡಿ ಏನು ಅಂದ್ರೆ ಮದು ಸಿಕ್ಕಿಲ್ಲ ಯಾಕೇನು ಮಾತಾಡ್ದಿರೋ ಸುಮ್ಮನೆ ಹೋಗ್ತಾ ಇದ್ದೀರಲ್ಲ ಏನಾಯ್ತು ಹೇಳಿ ಇಲ್ಲ ಜಾನಕಿ ನಾನು ನನಗೆ ತಿಳಿದ ಪ್ರಯತ್ನ ಎಲ್ಲ ಮಾಡಿದೆ ಏನೂ ಪ್ರಯೋಜನ ಆಗಲಿಲ್ಲ ಮಧು ಸಾಗರ್ ಮಧು ಎಷ್ಟು ದಿನ ಅಂತ ಹೀಗೆ ಕೊರಗ್ತೀಯ ನಾವು ನೆನೆದಾಗ ಯಾವ್ದು ನಡೆಯಲ್ವೋ ಅದನ್ನೇ ಜೀವನ ಅನ್ನೋದು ನಾವಿಬ್ರು ಚಿಕ್ಕನಿಂದ ಒಟ್ಟಿಗೆ ಬೆಳೆದ್ವಿ ಒಟ್ಟಿಗೆ ಇರಬೇಕು ಅಂತ ತೀರ್ಮಾನನೂ ಮಾಡಿದ್ವಿ ಆದರೆ ಹೀಗಾಗೋಯ್ತು ಅದನ್ನೇ ವಿಧಿ ಅನ್ನೋದು
ಅದು ಅದರ ದಾರಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಹೊರತು ಯಾವತ್ತು ನಮ್ಮ ದಾರಿಗೆ ಬರಲ್ಲ ಮಧು. ನೋಡು, ನಾನು ನಿನ್ಗೆ ನೇರವಾಗಿ ಹೇಳಬೇಕಾಗಿರೋದಿಷ್ಟೇನೆ, ನಿಮ್ಮ ಜೀವನದಲ್ಲಿ ಇದುವರೆಗೂ ನಡೆದದನ್ನೆಲ್ಲ ಮರೆತು ಮತ್ತೆ ಒಂದು ಹೊಸ ಹೆಜ್ಜೆ ಇಡಬೇಕು. ಐ ಮೀನ್, ನೀನು ಮತ್ತು ಮೋಹನ್ ಒಂದಾಗಬೇಕನ್ನೋದೇ ನನ್ನ ಆಸೆ. ಇದಕ್ಕೆ ನಿನ್ನ ಧೈರ್ಯ ಮುಖ್ಯ, ಯೋಚನೆ ಮಾಡು. ನೀನು ಮತ್ತು ಮೋಹನ್ ಒಂದಾಗಬೇಕನ್ನೋದೇ ನನ್ನ ಆಸೆ. ನೀನು ಮತ್ತು ಮೋಹನ್ ಒಂದಾಗಬೇಕನ್ನೋದೇ ನನ್ನ ಆಸೆ. ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು. ಹೇಳಿ. ಅದು ನಾನು ಮರ್ತುಬಿಡು ಮಧು. ಇದೇ ನನ್ನ ಕೊನೆ ನಿರ್ಧಾರನಾ ಅಂತ ಕೇಳ್ತಿದ್ಯಾ? ಹೌದು, ಇದೇ ನನ್ನ ನಿರ್ಧಾರ. ನಿನ್ನನ್ನು ಮರಿಬೇಕು ಮಧು, ನಿನ್ನ ಮರಿಬೇಕು. ಯಾಕೆ ಅಂತ ಕೇಳ್ಬೇಡ. ಯಾಕೆ ಅಂತ ನನ್ನಿಂದ ಹೇಳಕ್ಕಾಗಲ್ಲ ಮಧು, ಆದ್ರೆ ನಿನ್ನನ್ನು ಮರಿಬೇಕು. ಆವತ್ತಿ ಪುಸ್ತಕ ಹಾಕೊಟ್ಟು ಇದು ನನ್ನ ಹೃದಯ, ಇದನ್ನ ಜೋಪಾನವಾಗಿ ಇಟ್ಕೊ ಅಂತ ಹೇಳಿದೆ. ಅಲ್ಲಿಂದ ಆಗಲ್ಲ ಮಧು, ಹೃದಯ ಬೇಡ, ಬೇಡ ಮಧು, ಬೇಡ ಬೇಡ. ನನಗೆ ಹೃದಯ ಬೇಡ ಮಧು, ಒಂಟಿ ಹಾಕಿರಕ್ಕೆ ಇಷ್ಟಪಡ್ತೀನಿ. ನನ್ ಬಿಟ್ಟು ಹೋಗ ಮಧು, ಪ್ಲೀಸ್ ಪ್ಲೀಸ್ ಲೀವ್ ಯು ಅಲೋನ್. Please leave me alone. Madhu, please leave me alone. Leave me alone, Madhu. Leave me alone. ನಾನು ಒಂಟಿ ಆಗಕ್ಕೆ ಇಷ್ಟಪಡ್ತೀನಿ. ನನ್ನ ಬಿಟ್ಟು ಹೋಗು ಮಧು. ನನ್ನ ಬಿಟ್ಟು ಹೋಗು ಮಧು. ಪ್ಲೀಸ್ ನನ್ನ ಬಿಟ್ಟು ಹೋಗು ಮಧು. ಆತ್ಮೀಯ ಸಾಗರ್ ಅವರೇ, ಈ ಮೂಲಕ ನಿಮ್ಮಲ್ಲಿ ನನ್ನ ಬೇಡಿಕೆ ಇಷ್ಟೇ. ಈ ಪರಿಸ್ಥಿತಿಯಲ್ಲಿ ಮಧು ಕೈ ಹಿಡಿದು ಮರುಕ್ಷಣವೇ ಅವಳಿಗೆ ವಿಧವೆ ಪಟ್ಟ ಕಟ್ಟೋಕ್ಕೆ ನನ್ನ ಮನಸ್ಸು ಒಪ್ತಿಲ್ಲ. ನಿಮ್ಮ ಆಸೆನ ನೆರವೇರಿಸೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಮೋಹನ್. ಹಾಯ್ ರಾಜ. ಹಾಯ್ ರಾಜ. ನಿಮ್ಮ ಮಧು ಒಬ್ಬಳೆ ಫಾಲ್ಸ್ ಕಡೆ ಹೋಗ್ತಿದ್ಲಲ್ಲಪ್ಪ. ಹೂನಮ್ಮ. ಎಲ್ಲ ಹೊರಟೋಗಿದ್ದಾಳೆ. ಆ
ಬರೆದವು ಬಾಳಿನ ಪುಟದೆ ಅಳಿಸಿ ಹೋಯಿತೆ ಹೃದಯ ರಂಗೋಲಿ ಕಣ್ಣೀರಿನಲಿ ಕವಿಯಿತು ಕತ್ತಲು ನಡೆಯುವ ದಾರಿಯೊಳು ನಗುವ ಮೊದಲೇ ಬಾಡಿ ಹೋದ ಹೂಗಳು ಪ್ರಣಯದ ಪಕ್ಷಿಗಳು ಪ್ರಣಯದ ಪಕ್ಷಿಗಳು